ಜನಕ ನಮ್ಮನು ಕಾಯೋ ವಿನಾಯಕ. ಪ್ರಥಮ ಪೂಜೆಯದು ನಿನಗೆ ಸಮರ್ಪಣೆ. ಪ್ರಥಮ ಪೂಜೆಯದು ನಿನಗೆ ಸಮರ್ಪಣೆ. ನಿಂತ ಮಿಗಿಲಾದ ದೈವವತ ನಿನಗಿಂತ ಮಿಗಿಲಾದ ದೈವವತ. ಸೃಷ್ಟಿಯ ಉದರದಿ ಜನಿಸಿದ ಬೆಳಕ ನಮ್ಮನು ಕಾಯೋ ವಿನಾಯಕ. ಮನ ತುಂಬಿ ನಾವಿನ್ನ ನಮಿಸುವೆ ದೇವ. ಮನ ತುಂಬಿ ನಾವಿನ್ನ ನಮಿಸುವೆ ದೇವ. ಹೃದಯ ಮಂದಿರಕ್ಕೆ ಬರಲಾರೆಯ ಸ್ವಾಮಿ. ಹೃದಯ ಮಂದಿರಕ್ಕೆ ಬರಲಾರೆಯ ಸ್ವಾಮಿ. ಹೃದಯ ಮಂದಿರಕ್ಕೆ ಬರಲಾರೆಯ ಸ್ವಾಮಿ. ಸೃಷ್ಟಿಯ ಉದರದಿ ಧರಿಸಿದ ಬೆನಕ ನಮ್ಮನು ಕಾಯೋ ವಿನಾಯಕ. ಧರಿಕೆ ಪತ್ರ ಇದು ನಿನಗೆ ಸಮರ್ಪಣೆ. ಧರಿಕೆ ಪತ್ರ ಇದು ನಿನಗೆ ಸಮರ್ಪಣೆ. ನಿನಗಿಂತ ಮಿಗಿಲಾದ ದೈವವತ. ನಿನಗಿಂತ ಮಿಗಿಲಾದ ದೈವವತ. ಓಂಕಾರಮಯ ನಿನಗೆ ಧನ್ಯವಾದ. ಓಂಕಾರಮಯ ವಿಶ್ವವ್ಯಾಪಕ ಚನ್ಮಾರ ನೀನೇ ಗಜಮುಖ. ಶಿವಸುಕುಮಾರ ನೀನೇ ಗಜಮುಖ. ಸಿದ್ಧಿ ಬುದ್ಧಿ ಪ್ರಿಯ ನಿಂದೆ ಧ್ಯಾನ. ಸಿದ್ಧಿ ಬುದ್ಧಿ ಪ್ರಿಯ ನಿನದೇ ಧ್ಯಾನ. ನಿನಗಿಲ್ಲ ಸ್ಮರಣೆ ಅಮೃತ ಪಾನ. ಪರಮಾತ್ಮ ನಿನ್ನ ನಾಮದ ಸ್ಮರಣೆ ಅಮೃತ ಪಾನ. ಸೃಷ್ಟಿಯ ಉದರದಿ ಜನಿಸಿದ ಬೆಳಕ ನಮ್ಮನು ಕಾಯೋ ವಿನಾಯಕ. ವಿನಾಯಕ ವಿನಾಯಕ ಕನ್ನಡ ಕಲಾಭಿಮಾನಿಗಳಲ್ಲಿ ವಿನಂತಿ. ಇಂದು ಭಕ್ತ ಶ್ರೇಷ್ಠ ಕನಕದಾಸರ 538ನೇ ಜನ್ಮದಿನದ ಅಂಗವಾಗಿ ಸಂಗೊಳ್ಳಿ ರಾಯಣ್ಣ ಕಲಾ ಬಳಗದ ವತಿಯಿಂದ ನಿರಂತರವಾಗಿ ಕಾರ್ಯಕ್ರಮವನ್ನು ನಡೆಸಿಕೊಂಡು ಬರ್ತಿದ್ದೇವೆ. ಹಾಗೆ ಪ್ರವೀಣ್ ರವರ ಸಂಗೀತ ನಿರ್ದೇಶನದಲ್ಲಿ ಪಿ ಸುರೇಶ್, ಪವನ್ ಕುಮಾರ್ ಹಾಗೂ ಎಲ್ಲ ಪಾತ್ರವರ್ಗದವರ ಸಹಾಯದಿಂದ ನಿರಂತರವಾಗಿ ಈ ಕಾರ್ಯಕ್ರಮವನ್ನು ನಡೆಸಿಕೊಂಡು ಬರ್ತಿದ್ದೇವೆ. ಆದ್ದರಿಂದ ಈ ಕಾರ್ಯಕ್ರಮದಲ್ಲಿ ಏನಾದರೂ ಪಾತ್ರಧಾರಿಗಳಲ್ಲಾಗಲಿ ವಾದ್ಯದ ವೃಂದದಾಗಲಾಗಲಿ ಏನಾದರೂ ಲೋಪದೋಷಗಳು ಕಂಡು ಬಂದಲ್ಲಿ ಅಂಶಕ್ಷೀರ ನ್ಯಾಯದಂತೆ ಅದನ್ನು ಪರಿಗಣಿಸುತ್ತೀರೆಂದು ನಾನು ನಂಬಿರುತ್ತೇನೆ. ಮುಂದಿನ ಪಾತ್ರದ ವರ್ಗರಿಗಾಗಿ ಅವಕಾಶ ಮಾಡಿಕೊಳ್ಳಲು ನಾನಿನ್ನು ಬರುತ್ತೇನೆ. ಜೈ ಹಿಂದ್, ಜೈ ಕನಕದಾಸ.
ಶ್ರೀಕೃಷ್ಣನ ಪರಮಾದ ಆಶೀರ್ವಾದವು ನಮ್ಮ ಮೇಲಿದೆ. ನಾವಿನ್ನು ಸಂಧಿಸೋಣ. ಹಾಗೆ ಆಗಲಿ ಪ್ರಿಯತಮ. ಎಂತ ಸೌಂದರ್ಯ ನುಡಿ, ಎಂತ ಚಾತುರ್ಯ ನಡೆಯಂತ ಗಾಂಭೀರ್ಯ, ಎಂತ ಸೌಂದರ್ಯ. ಅನುರಾಗದವನ ರತಿಯಾಗಿ ಪ್ರೀತಿಸುವೆ ಅತಿ ಮೃದುವಾಗಿ. ಅನುರಾಗದ ನವರತಿಯಾಗಿ ಪ್ರೀತಿಸುವೆ ಅತಿ ಮೃದುವಾಗಿ. ಪ್ರಣಯದ ಪ್ರೇಯಸಿ ನೀನಾಗಿ, ಪ್ರಣಯದ ಪ್ರೇಯಸಿ ನೀನಾಗಿ ನನ್ನಿ ಬಾಳಿಗೆ ಬೆಳಕಾದೆ. ಬೆಳಗಿದೆ ಬಾಳನು ಸತಿಯಾಗಿ. ಎಂತ ಸೌಂದರ್ಯ ನುಡಿ, ಎಂತ ಚಾತುರ್ಯ ನಡೆಯಂತ ಗಾಂಭೀರ್ಯ, ಎಂತ ಸೌಂದರ್ಯ. ದಪ ಮದ ಮಗ ಪ ದಪ ಮಮ ಸನಿ ಸ ದಪ ಮದ ದ ಪ ಮಗ ಪ ಪ ಗ ಮಮ ಮ ಮ ಸನಿ ನಿ ಸ ಸ. ಪ್ರಿಯತಮ, ನಿಮ್ಮಂತಹ ವೀರಪತಿಯನ್ನು ಕೈಡಿದ ನಾನೇ ಧನ್ಯಳು. ಪ್ರೇಮದಿ ಕರೆಯುವೆ ನಲಿಯುತ್ತಾ ನಗುತ್ತಾ, ಬಾರೆ ಪ್ರೇಯಸಿ ಹರುಷದಿ ಸರಸವ ಆಡುವ ನಾವು, ಬಾರೆ ರೂಪಸಿ. ಅಲ್ಲವೇ ಪ್ರಿಯ? ಪ್ರೇಮದಿ ಕರೆಯುವೆ ನಲಿಯುತ್ತ ನಗುತ್ತ, ಬಾರೆ ಪ್ರೇಯಸಿ ಹರುಷದಿ ಸರಸವಾಡುವ ನಾವು, ಬಾರೆ ರೂಪಸಿ. ಪ್ರೇಮದಿ ಕರೆಯುವೆ ನಲಿಯುತ್ತ ನಗುತ್ತ, ಬಾರೆ ಪ್ರೇಯಸಿ ಹರುಷದಿ ಸರಸವಾಡುವ ನಾವು, ಬಾರೆ ರೂಪಸಿ. ದೂರ ದೂರ ಇನ್ನೇಕೆ
ನನ್ನಾಕೆ ದೂರ ದೂರ ಇನ್ನೇಕೆ ಸನಿಹ ಬಾರೆ ನನ್ನಾಕೆ ಬಾರೆ ಬಾ ಗೆಳತಿ ಪ್ರೇಮದ ಸುಮತಿ ಬಾರೆ ಬಾ ಗೆಳತಿ ಪ್ರೇಮದ ಸುಮತಿ ಪ್ರೇಮದಿ ಕರೆಯುವೆ ನಲಿಯುತ್ತ ನಗುತ್ತ ಬಾರೆ ಪ್ರೇಯಸಿ ಹರ್ಷದಿ ಸರಸವ ಆಡುವ ನಾವು ಬಾರೆ ರೂಪಸಿ ಪ್ರಿಯ ನುಡಿಯ ಕೋಗಿಲೆ ಗಾನನ ನಡೆಯ ನವಿಲಿನ ನರ್ತನ ನುಡಿಯ ಕೋಗಿಲೆ ಗಾನನ ನಡೆಯ ನವಿಲಿನ ನರ್ತನ ಬಾರೆ ಬಾ ಗೆಳತಿ ಪ್ರೇಮದ ಸುಮತಿ ಬಾರೆ ಬಾ ಗೆಳತಿ ಪ್ರೇಮದ ಸುಮತಿ ಪ್ರೇಮದಿ ಕರೆಯುವೆ ನಲಿಯುತ್ತ ನಗು ಬಾರೆ ಪ್ರೇಯಸಿ ಹರುಷದಿ ಸರಸವಾಡುವ ನಾವು ಬಾರೆ ರೂಪಸಿ ಬಾರೆ ರೂಪಸಿ ಬಾರೆ ರೂಪಸಿ ಪ್ರಿಯ ಪ್ರಿಯೆ ದೂರ ದೂರ ಇನ್ನೇಕೆ ಸನಿಹ ಬಾ ಪ್ರಿಯತಮನೇ ದೂರ ದೂರ ಇನ್ನೇಕೆ ಸನಿಹ ಬಾ ಪ್ರಿಯತಮನೇ ಹಾಡಿ ಕುಣಿಯುವೆ ಬಾ ಸೇರಿ ನಲಿಯುವೆ ಬಾ ಹಾಡಿ ಕುಣಿಯುವೆ ಬಾ ಸೇರಿ ನಲಿಯುವೆ ಬಾ ಪ್ರೇಮದಿ ಕರೆಯುತ್ತ ಬರಬಂದು ಬಾರ ಪ್ರಿಯತಮ ಹರ್ಷದಿ ಸರಸವ ನಾಡುವ ನಾವು ಬಾರ ಸುಂದರ ಬಾರ ಪ್ರಿಯತಮ ಬಾರ ಸುಂದರ ಪ್ರಿಯತಮ ಪ್ರಿಯೆ ಸುಖ ಸವಿ ಪ್ರೇಮ ಬನದ ಕೋಗಿಲೆ ಮುಖ ನಸು ನಾಚಿ ನಗುವ ಚಂಚಲೆ ಸಕನ ನಿನ್ನ ತೋಳಿಂದ ಬಳಸಲೆ ಪ್ರಿಯೆ ಸುಖ ಸವಿ ಪ್ರೇಮ ಬಲದ ಕೋಗಿಲೆ ಮುಖ ನಸು ನಾಚಿ ನಗುವ ಚಂಚಲೆ ಸಕನ ನಿನ್ನ ತೋಳಿಂದ ಬಳಸಲೆ ಸುಖ ಸವಿ ಪ್ರೇಮ ಬಲದ ಕೋಗಿಲೆ ಚಂಚಲೆ ತೋಳಿಂದ ನಾ ಬಳಸಲೆ ಸುಖ ಸವಿ ಪ್ರೇಮ ಬಲದ ಕೋಗಿಲೆ ನಿನ್ನ ಈ ರೂಪಕ್ಕೆ ಮನವು ದಾಸೋತಿದೆ ಒಳವ ಕಣ್ಣೋಟಕ್ಕೆ ಮನವು ತಾಹಿಗಿದೆ ನಿನ್ನ ಈ ರೂಪಕ್ಕೆ ಮನವು ತಾಹಿಗಿದೆ ಒಳವ ಕಣ್ಣೋಟಕ್ಕೆ ಮನವು ತಾಸೋತಿದೆ ಹೂವು ಮುಡಿದು ತೂಗು ಜಡೆಯು ಹೂವು ಮುಡಿದು ತೂಗು ಜಡೆಯು ಬಾಗಿ ಬಳುಕುತ್ತಿದೆ ನಾ ತಾನೆ ವಿರಹ ಬಾಸನೆ ಹಾಗೆ
ವಿರಹ ಬಾಸರಿಯಾಗಿ ಸುಖ ಸವಿ ಪ್ರೇಮ ಬಲದ ಕೋಗಿಲೆ ಮುಖನಸು ನಾಚಿ ನಗುವ ಚಂಚಲೆ ಸಕನ ನಿನ್ನ ತೋಳಿಂದ ಬಳಸಲೆ ಸುಖ ಸವಿ ಪ್ರೇಮ ಬಲದ ಕೋಗಿಲೆ ಚಂಚಲೆ ತೋಳಿಂದ ನಾ ಬಳಸಲೆ. ಪ್ರಿಯತಮ ಪ್ರಿಯೆ ನಿಮ್ಮ ಈ ರೂಪಕ್ಕೆ ಮನವು ತಾಸೋಗಿದೆ, ಹೊಳೆವ ಕಣ್ಣೋಟಕ್ಕೆ ತನುವು ತಾ ಹಿಗ್ಗಿದೆ. ನಿಮ್ಮ ಈ ರೂಪಕ್ಕೆ ಮನವು ತಾಸೋಗಿದೆ, ಹೊಳೆವ ಕಣ್ಣೋಟಕ್ಕೆ ತನುವು ತಾ ಹಿಗ್ಗಿದೆ. ನಿಮ್ಮ ನಗುವು ನನ್ನ ಮನವ, ನಿಮ್ಮ ನಗುವು ನನ್ನ ಮನವ ಮಾಡಿ ಕೆಣಕುತ್ತಿದೆ. ನಾ ತಾಳೆ ವಿರಹ ಬಾಸರಿಯಲ್ಲಿ ಸುಖ ಸವಿ ಪ್ರೇಮ ಮನದ ಚೆನ್ನಿನ ಮುಖನಸು ನಾಚಿ ನಗುವ ಸುಂದರ ಸಖಿಗಾನಂದನೇ ಗಗನ ಸಾಗರ. ಸುಖ ಸವಿ ಪ್ರೇಮ ಮನದ ಚೆನ್ನಿನ ಸುಂದರ ಆನಂದದ ಸಾಗರ. ಪ್ರಿಯತಮ, ಪ್ರಿಯೆ ಇನ್ನು ವೇಳೆ ಆಯಿತು, ನಾವು ನಮ್ಮ ಅಂತಃಪುರಕ್ಕೆ ಹೋಗೋಣವೇನು? ಮತ್ತೊಂದು ಸಾರಿ ಆಡೋಣ. ಹಾಗೆ ಆಗಲಿ. ಓ ಪ್ರೇಮದ ಪೂಜಾರಿ, ಭಾಯನ ಮನಸ್ಸಿನ ಸಂಚಾರಿ. ಓ ಪ್ರೇಮದ ಪೂಜಾರಿ, ಭಾಯನ ಮನಸ್ಸಿನ ಸಂಚಾರಿ. ಅಂದದಲ್ಲಿ ನಾನಿರಲು, ಅಂದದಲ್ಲಿ ನಾನಿರಲು ನಂದಿಹ ಸಿಂಗಾರಿ. ಓ ಪ್ರೇಮದ ಪೂಜಾರಿ. ಓ ಚೆಲುವಾ, ನೀ ಬಾ ಚೆಲುವಾ, ಓ ಚೆಲುವಾ, ನೀ ಬಾ ಚೆಲುವಾ, ಅಂದದ ಸುಂದರಿ ನಿಂತಿರಲು. ಓ ಚೆಲುವಾ, ನೀ ಬಾ ಚೆಲುವಾ, ಅಂದದ ಸುಂದರಿ ನಿಂತಿರಲು. ಏಕೆ ವಿರಸ ಆಡು ಸರಸ ಪ್ರೇಮ ಲೋಕದ ರಂಗಿನಲ್ಲಿ. ಏಕೆ ವಿರಸ ಆಡು ಸರಸ ಪ್ರೇಮ ಲೋಕದ ರಂಗದಲ್ಲಿ. ಜಾಣ ಜಾಣ ಪ್ರೇಮ ಜಾಣ, ಜಾಣ ಜಾಣ ಪ್ರೇಮ ಜಾಣ, ಹುಡುಗು ಬಾಣ. ಪ್ರಿಯ ಪ್ರಿಯತಮೆ ಪ್ರಾಣವಲ್ಲಭ, ಪ್ರೇಯಸಿ ಓ ಪ್ರೇಮದ ಪೂಜಾರಿ, ಭಾಯನ ಮನಸ್ಸಿನ ಸಂಚಾರಿ. ಅಂದದಲ್ಲಿ ನಾನಿರಲು, ಅಂದದಲ್ಲಿ ನಾನಿರಲು ನಿನ್ನ ಸಿಂಗಾರಿ. ಓ ಪ್ರೇಮದ ಪೂಜಾರಿ. ಒಂದೇ ಒಂದು ಒಂದೇ ಒಂದು ಒಂದೇ ಒಂದು ಕಣ್ಣ ಬಿಂದು ಜಾರಿ ಓಡಿದೆ. ಪ್ರೇಮ ಒಂದೇ ಒಂದು ಪ್ರೇಮ ಗೀತೆ ಹಾಡಲಾರೆಯ ಗಾನ ಕೋಗಿಲೆ ನಾಟ್ಯ ರಾಣಿಯೇ.
ತಿಳಿಸುವಂತನಾದ ದೇವತೆ ಒಂದು ಪ್ರೇಮ ಗೀತೆ ಹಾಡಲಾರೆಯ ಪ್ರಿಯೆ ಕೋರಲೇಕೆ ಎನ್ನುಳಿತು ಭೇದ ಭಾವನೆ ಸಾಕಿ ದೂರ ನಿಲ್ಲಲೇಕೆ ಹೃದಯಾಂಗನೆ ಕೋರಲೇಕೆ ಎನ್ನುಳಿತು ಭೇದ ಭಾವನೆ ಸಾಕಿ ದೂರ ನಿಲ್ಲಲೇಕೆ ಹೃದಯಾಂಗನೆ ಗಾನ ಕೋಗಿಲೆ ನಾಟ್ಯ ರಾಣಿಯೇ ಗಾನ ಕೋಗಿಲೆ ನಾಟ್ಯ ರಾಣಿಯೇ ಮನದಾಳವನ್ನು ಕಳೆಸುವಂತನಾದ ದೇವತೆ ಒಂದೇ ಒಂದು ಪ್ರೇಮ ಗೀತೆ ಹಾಡಲಾರೆಯ ಬನ್ನಿ ಪ್ರಿಯ ಹೋಗೋಣ. ಆಗಲಿ. ತೆರಳುವೆ ದ್ವಾರಕಾ ನಗರಕ್ಕೆ ತೆರಳುವೆ ದ್ವಾರಕಾ ನಗರಕ್ಕೆ ಗುರು ಪಾಂಡವರನ್ನು ಸಿದ್ಧತೆಗೊಂಡು ಯುದ್ಧದ ಸುದ್ದಿಯ ಶೀಘ್ರದರೊಳಕ್ಕೆ ಗುರು ಪಾಂಡವರನ್ನು ಸಿದ್ಧತೆಗೊಂಡಿಯ ಯುದ್ಧದ ಶೀಘ್ರದರೊಳಗೆ ನಂದಗೋಪ ಶ್ರೀಕೃಷ್ಣನ ಸಹಿತ ಬಲರಾಮನ ಸಹಾಯ ಪಡೆಯಲು ನಂದಗೋಪ ಶ್ರೀಕೃಷ್ಣನ ಸಹಿತ ಬಲರಾಮನ ಸಹಾಯ ಪಡೆಯಲು ಬರದಿನ ತೆರಳುವೆ ದ್ವಾರಕಾ ನಗರಕ್ಕೆ ಬರದಿನ ತೆರಳುವೆ ದ್ವಾರಕಾ ನಗರಕ್ಕೆ ಅದವ ಭೀಮನ ವಧಿಸಲು ವಿಧ ವಿಧ ಪ್ರಯೋಗವೆಸಗಿದನು ಅದವ ಭೀಮನ ವಧಿಸಲು ವಿಧ ವಿಧ ಪ್ರಯೋಗವೆಸಗಿದ್ದನು ಕದಿ ಮನವನ್ನು ಎದೆಗೆಡದೆ ಮದಕರಿ ಎಂಬ ಕೊಬ್ಬಿಯನು ಕದಿ ಮನವನ್ನು ಎದೆಗೆಡದೆ ಮದಕರಿ ಎಂಬ ಕೊಬ್ಬಿಯನು ಪಾತವನ ಬೆಂಬಲದಿ ಮರವ ಮದಾಂಧ ಪಾಂಡವರ ಆರ್ಭಟವ ಮದಾಂಧ ಪಾಂಡವರ ಆರ್ಭಟವ ಕದನದಲ್ಲಿ ಮದವ ಮುರಿದು ನಮ್ಮ ಮೀರಿಸಿಕೊಳ್ಳಲು ಕದನದಲ್ಲಿ ಮದವ ಮುರಿದು ನಮ್ಮ ಕ್ರೋಧವನ್ನು ತೀರಿಸಿಕೊಳ್ಳಲು ಬರದಿ ನಾನು ತೆರಳುವೆ ದ್ವಾರಕಾ ನಗರಕ್ಕೆ ಹೃದಯವ ತಣಿಪ
ಮಧುರ ನಿನ್ನ ಗಾನ ಮಧುರ ನಿನ್ನ ಗಾನ ಹೃದಯವ ತಣಿಪ ಸುಮಧುರ ಗಾನ ಹೃದಯವ ತಣಿಪ ಸುಮಧುರ ಗಾನ ಮೃದು ಮಧುರ ನಿನ್ನ ಗಾನ ಪ್ರಿಯತಮೆ ನಿನ್ನಯ ಪ್ರೀತಿಗೆ ಮನಸೋತು ವೃಂದಾವನ ರಾಗ ಹಾಡಿದೆನಾ ರುಕ್ಮಿಣಿ ರುಕ್ಮಿಣಿ ಪ್ರಿಯತಮೆ ನಿನ್ನಯ ಪ್ರೀತಿಗೆ ಮನಸೋತು ವೃಂದಾವನ ರಾಗ ಹಾಡಿದೆನಾ ಸುಮಧುರ ಭಾಷಿಣಿ ಸುಂದರ ರೂಪಿಣಿ ಸುಮಧುರ ಭಾಷಿಣಿ ಸುಂದರ ರೂಪಿಣಿ ಕರೆದೊಡನೆ ಎನ್ನೆಡೆಗೆ ಬಾರಿನಿ ಕರೆದೊಡನೆ ಎನ್ನೆಡೆಗೆ ಬಾರಿನಿ ಮೃದು ಮಧುರ ನಿನ್ನ ಗಾನ ಹೃದಯವ ತಣಿಪ ಸುಮಧುರ ಗಾನ ಹೃದಯವ ತಣಿಪ ಸುಮಧುರ ಗಾನ ಮೃದು ಮಧುರ ನಿನ್ನ ಗಾನ ರುಕ್ಮಿಣಿ
ಪರಾಗ ಸುಮಶರಣ ವೇಗ ಪ್ರಣಯಾನಂದದ ಪಂಚಮ ವೇದ ನವಸಿರಿ ಸುರ ಚಿರ ನವರಾಗ ಲೀಲಾ ನವಸಿರಿ ಸುರ ಚಿರ ನವರಾಗ ಲೀಲಾ ನೂತನ ಪ್ರೇಮ ಅಮೋಘ ಭಾವ ನೂತನ ಪ್ರೇಮ ಅಮೋಘ ಭಾವ ಭಾಮಿನಿ ರುಕ್ಮಿಣಿ ಸ್ವಾಗತ ಸ್ವಾಗತ ಸ್ವಾಗತ. ಸ್ವಾಮಿ, ರುಕ್ಮಿಣಿ, ದ್ವಾರಕೆಗೆ ಸುಸ್ವಾಗತ. ವಿರಾಟ ನಗರದಲ್ಲಿ ಪಾಂಡವರ ಸಮಾಚಾರವೇನು ಸ್ವಾಮಿ? ರುಕ್ಮಿಣಿ, ಸಮಾಚಾರವಿನ್ನೇನು ರುಕ್ಮಿಣಿ? ಸತ್ಯವಂತರು ಧರ್ಮಶೀಲರೂ ಆದ ಪಾಂಡವರು 12 ವರ್ಷ ವನವಾಸ, 1 ವರ್ಷ ಅಜ್ಞಾತವಾಸವನ್ನು ಮುಗಿಸಿಕೊಂಡು ಹಸ್ತಿನಾವತಿಗೆ ಹಿಂತಿರುಗಿದರು. ಇನ್ನು ವಿರಾಟನ ಪುತ್ರಿಯಾದ ಉತ್ತರೆಯೊಂದಿಗೆ ಅಭಿಮನ್ಯುವಿನ ವಿವಾಹವೂ ಆಯಿತು. ಇನ್ನು ಯುಧಿಷ್ಠನು ತಮಗೆ ಬರಬೇಕಾದ ಅರ್ಧ ರಾಜ್ಯವನ್ನು ಕೊಡುವಂತೆ ಕೇಳಲು ತಮ್ಮ ಕುಲಪುರೋಹಿತರಾದ ಧೌಮ್ಯರನ್ನು ಆ ದುರ್ಯೋಧನನ ಬಳಿಗೆ ಸಂಧಿಗಾಗಿ ಕಳಿಸಿದನು. ಆದರೆ ಆ ಮಧೋನ್ಮತ್ತನಾದ ದುರ್ಯೋಧನನು ಸಂಧಿಗೆ ಸಮ್ಮತಿಸಿಲ್ಲ. ರುಕ್ಮಿಣಿ, ಯುದ್ಧವೇನೋ ಅನಿವಾರ್ಯವಾಗಿ ಬಂದೊದಗಿದಂತಿದೆ. ಏನು ಸ್ವಾಮಿ, ಪುನಃ ಯುದ್ಧವೇ? ಹಾಗಾದರೆ ನಿಮ್ಮ ವಿಶ್ರಾಂತಿ ದಿನಗಳಿನ್ನೂ ಕಳೆದು ಹೋದವು. ಗೋಪಿಕಾಂಗನೆಯರ ಕಟಾಕ್ಷ ಚಂದ್ರಿಕೆಯಿಂದ ತ್ವಯ್ದು ದ್ವಾರಕೆಯ ಕುಸುಮ ಶಯನದಲ್ಲಿ ಮಲಗಿ ಅರೆಮುಚ್ಚಿದ ಕಣ್ಣುಗಳಿಂದ ಅನಂತ ಭೋಗದ ಹಗಲುಗನಸು ಕಾಣುವುದು ನಿಮಗಿನ್ನು ಸಾಧ್ಯವಿಲ್ಲ. ರುಕ್ಮಿಣಿ, ಸ್ವಾಮಿ, ಈ ಲೋಕ ಸೇವೆಯ ಅರಕೆಯನ್ನು ಒತ್ತಾಗಲೇ ನನ್ನ ವಿಶ್ರಾಂತಿಯ ದಿನಗಳು ಕೊನೆಗೊಂಡವು. ನಾನು ಅದಕ್ಕಾಗಿ ಚಿಂತಿಸುತ್ತಿಲ್ಲ ಪ್ರೇಯಸಿ. ಹಾಗಾದರೆ ಈ ಪ್ರಶಾಂತವಾದ ಮುಖಭಂಗಿಯಾದರೂ ಏಕೆ? ಯುದ್ಧದ ಸಮಾಚಾರವನ್ನು ಕೇಳಿ ವೀರ ಹೃದಯವು ನರ್ತಿಸುವುದು ಸಹಜ. ಏನು, ಎಚ್ಚರ ವಹಿಸು. ಕಂಸ ಶಿಶುಪಾಲಾದಿ ದಾನವರನ್ನು ಸಂಹರಿಸು. ನಿನ್ನ ಚಕ್ರದ ರಕ್ತ ತೃಷು ಪುನಃ ಜಾಗೃತವಾಗಲಿ. ಜಗತ್ತಿನ ಯಾವ ಮೂಲೆಯಲ್ಲಿ ಅದಾವ ದುಷ್ಕರ್ಮಿಗಳು ಜನ್ಮಿಸಿರುವರು ಅದರ ತೀಕ್ಷ್ಣ ದಾರಿಗೆ ಆಹುತಿಯಾಗಲಿ ಸ್ವಾಮಿ. ರುಕ್ಮಿಣಿ, ಸ್ವಾಮಿ, ಯುದ್ಧವೇನೋ ಅನಿವಾರ್ಯವಾಗಿ ಬಂದೊದಗಿದೆ. ಆದರೆ ಈ ಯುದ್ಧದಲ್ಲಿ ನಾನು ನಿರಸ್ತನು, ಆಯುಧವನ್ನು ಧರಿಸಿ ಯಾರ ಪಕ್ಷವಾಗಿಯೂ ಕಾದಾಡುವುದಿಲ್ಲವೆಂದು ಪ್ರತಿಜ್ಞೆ ಮಾಡಿದ ರುಕ್ಮಿಣಿ. ಹಾಗಾದ್ರೆ ಈ ಶಯನಾಗಾರದ ಹೊಸ್ತಿಲನ್ನು ದಾಟದಿರಲು ಒಂದು ಅನುಕೂಲವಾದ ಕಾರಣವೇ ದೊರೆತಂತಾಯಿತು. ಈ ನಿಮ್ಮ ರಾಜನೀತಿ ಕೌಶಲವನ್ನು ನಾನೀಗ ತಿಳಿದೆನು ಸ್ವಾಮಿ. ರುಕ್ಮಿಣಿ, ಆದರೆ ಇದು ಪರಿಹಾಸ್ಯವಲ್ಲ ತಾನು? ಇದು ಪರಿಹಾಸ್ಯವಲ್ಲ ಪ್ರೇಯಸಿ. ಗೋಪಿಕಾಂಗರಿಂದ ಪರಿವೇಶನಾಗಿ ಮಧುರ ವೇಣುಗಾನದಿಂದ ವಿಶ್ವ ಸೃಷ್ಟಿಯನ್ನು ನೆಲೆಸಿದ ಲಲಿತ ಕೃಷ್ಣನ ಮಧುರ ರೂಪವನ್ನು ಜನರೀಗ ನೋಡುವರು. ಕಂಸ ಶಿಶುಪಾಲಾದಿ ದಾನವರನ್ನು ಲೀಲಾ ಮಾತ್ರದಿಂದ ಸದ್ದು ಬಿಡಿದ ಆತನ ಪ್ರಚಂಡ ಅಟ್ಟಹಾಸಕ್ಕೆ ಜಗತ್ತಿನ ಹೃದಯವು ಕಂಪಿಸುವುದು. ನಾನು ನಿರಸ್ತನು ನಿಜ, ಆದರೆ ಕುರುಕ್ಷೇತ್ರ ಯುದ್ಧ ಸೂತ್ರವು ನನ್ನ ಕೈಯಲ್ಲಿ. ಚದುರಂಗ ದಾಳಗಳಂತೆ ದರ್ಪಾಂಧ ಕ್ಷತ್ರಿಯ ವೀರರನ್ನು ಇಲ್ಲಿಂದ ಅಲ್ಲಿಗೆ ನಡೆಸುವೆನು. ಶಸ್ತ್ರಾಸ್ತ್ರಗಳ ಸಂಗ್ರಹವೇ ಪೌರುಷ ಪರಮಾವಧಿ ಎಂದು ಜನರು ತಿಳಿದಿರುವರು. ನಾನು ಆ ಅಜ್ಞಾನವನ್ನು ಒರಿಸುವೆನು. ಮಾನವನ ಆತ್ಮಶಕ್ತಿಯು ಶತಕೋಟಿ ಶಸ್ತ್ರಾಸ್ತ್ರಗಳನ್ನು ಪರಾಭವಿಸಿ ವಿಜಯದ ಭದ್ರಪೀಠ ಏರಬಲ್ಲದೆಂಬುದನ್ನು ಈ ಜಗತ್ತಿಗೆ ತೋರಿಸುವೆನು. ಸತ್ಯದ ಚಿತ್ರಪ್ರಕಾಶದಿಂದ ಈ ಸುಂದರ ಜಗತ್ತನ್ನು ಬೆಳಗಿಸುವೆನು. ಕುರುಕ್ಷೇತ್ರ ರಕ್ತ ಪ್ರಳಯದಲ್ಲಿ ನನ್ನ ಕೈಗಳು ಸ್ವಚ್ಛ ಹಿಮದಂತೆ ನಿರ್ಲಿಪ್ತವಾಗಿ ಬಿಡುವುದನ್ನು ನೀನು ಸಹ ನೋಡುವಂತೆ. ಸಮರವೋ ಸಮರವೋ ಚಿರನೂತನ ಜಗವನ್ನು ಸಾರ್ಥಕಗೊಳಿಸಿ ಸತ್ಯ ಧರ್ಮದ ಉಳಿಸು ಜಗದಿ
ಚಿರನೂತನ ಜಗವನ್ನು ಸಾರ್ಥಕಗೊಳಿಸು ಸತ್ಯ ಧರ್ಮಗಳ ಉಳಿಸುವೆ ಜಗದಿ ಏಕಿ ಚಿಂತನೆ ಏಕಿ ಚಿಂತನೆ. ಧರೆಯ ದುರಿತವನ್ನು ಪರಿಹರಿಸ ಈ ಲೋಕದಿ ಜನಿಸಿದೆ ನಾ ಪ್ರಿಯೇ. ಧರೆಯ ದುರಿತವನ್ನು ಪರಿಹರಿಸ ಈ ಲೋಕದಿ ಜನಿಸಿದೆ ನಾ ಪ್ರಿಯೇ. ದುಷ್ಟ ಶಿಕ್ಷಕ ಶಿಷ್ಟ ರಕ್ಷಕ ಲೋಕ ಪಾಲಿಪನು ನಾನಿನಿಸಿ. ದುಷ್ಟ ಶಿಕ್ಷಕ ಶಿಷ್ಟ ರಕ್ಷಕ ಲೋಕ ಪಾಲಿಪನು ನಾನೆನಿಸಿ ಧರೆ ಕಾಯ್ದು ಪೊರವೆ ಜನರ ಏಕಿ ಚಿಂತನೆ ಏಕಿ ಚಿಂತನೆ. ಚಿರನೂತನ ಜಗವನ್ನು ಸಾರ್ಥಕಗೊಳಿಸು ಸತ್ಯ ಧರ್ಮಗಳ ಉಳಿಸುವೆ ಜಗದಿ ಏಕಿ ಚಿಂತನೆ ಏಕಿ ಚಿಂತನೆ. ರುಕ್ಮಿಣಿ, ಇಂತಹ ಅಪೂರ್ವ ಸಾಧನೆ ಉದ್ದೇಶವಾದರೂ ಏನು ಪ್ರಿಯ? ದುಷ್ಟ ಶಿಕ್ಷಣೆ ಶಿಷ್ಟ ರಕ್ಷಣೆ. ಜಗತ್ತಿಗೆ ಆದರ್ಶಭೂತವಾದ ಧರ್ಮ ರಾಜ್ಯವೊಂದನ್ನು ಸ್ಥಾಪಿಸುವುದೇ ನನ್ನ ಜೀವನದ ಏಕಮಾತ್ರ ಧ್ಯೇಯ ಹಾಗೂ ನನ್ನ ನಿರಂತರ ಪರಿಶ್ರಮದ ಸವಿಗನಸು. ಯೌವನವು ಕಳೆದು ವಾರ್ಧಕ್ಯದ ಮೊದಲ ಹಂತಕ್ಕೆ ಕಾಲಿಟ್ಟೆನಾದರೂ ನನ್ನ ಕನಸು ಕನಸಾಗಿಯೇ ಉಳಿದ ರುಕ್ಮಿಣಿ. ಹಿಂಸಾ ಪ್ರಿಯರಾದ ಸಂಖ್ಯಾತ ದಾನವರನ್ನು ಅದಕ್ಕಾಗಿ ಸಂಹರಿಸಿದನು. ಆದರೂ ನನ್ನ ಉದ್ದೇಶವು ಸಫಲವಾಗಲಿಲ್ಲ ಪ್ರೇಯಸಿ. ಮಾನವನೇ ಮಾನವ ಜಾತಿಯ ಪರಮಶತ್ರು ಎಂಬುದನ್ನು ಇದೀಗ ತಿಳಿದನು. ಮುಂದಿನ ಯುದ್ಧದಲ್ಲಿ ಮಾನವನ ಪ್ರಗತಿಗಾಗಿ ಮಾನವನನ್ನು ಮಾನವನಿಂದಲೇ ನಾಶಗೊಳಿಸುವೆ ರುಕ್ಮಿಣಿ. ಅಂಬುದಿನಿಧಿ ಉದಯಿಸಿ ಸಂಭ್ರಮಗೊಳಿಸಿದ ಅಧಿದೇವತೆ. ಅಂಬುದಿನಿಧಿ ಉದಯಿಸಿ ಸಂಭ್ರಮಗೊಳಿಸಿದ ಅಧಿದೇವತೆ. ಜಾದು ಗೈದೆನ್ನ ಹೃದಯ ರಂಗವ ಜಾದು ಗೈದೆನ್ನ ಹೃದಯ ರಂಗವ ಮೋದದಿ ಸೆಳೆದ ಸದಮಲಶಿ. ಮೋದದಿ ಸೆಳೆದ ಸದಮಲಶಿ ಅಂಬುದಿನಿಧಿ. ಕಡಲ ಮಡಿಲಿ ಮೂಡಿ ಬಂದ ಕ್ಷಣ ಮೂಡಿ ಮಾಡಿರಿ ಕುಡಿ ನೋಟರಿ ನಾಡಿ ಮಿಡಿಸಿ ಎನ್ನ ಹೃದಯ ಬಲ್ಲಂಗಿರಿ. ನಾಡಿ ಮಿಡಿಸಿ ಎನ್ನ ಹೃದಯ ಬಲ್ಲಂಗಿರಿ ಪವಡಿಸಲಾಶ್ರಯ ಕಡಲ ಮಡಿಲಿ ಅವದೇವಿಯು ನಿನ್ನ ಭಾವ ನಿರ್ಮಿಸಿದಾಗೆ ನವಗುಣದ ದಿಶೆಯ ಭಾರ್ಗವಿ. ಅವದೇವಿಯು ನಿನ್ನ ಭಾವ ನಿರ್ಮಿಸಿದಾಗೆ ನವಗುಣದ ದಿಶೆಯ ಭಾರ್ಗವಿ. ಶಿವಸತಿ ಭವಾನಿಯೋ ಬ್ರಹ್ಮ ನರಸಿಂಹ ದೇವಿಯೋ. ಶಿವಸತಿ ಭವಾನಿಯೋ ಬ್ರಹ್ಮ ನರಸಿಂಹ ದೇವಿಯೋ ನಿನ್ನ ರೂಪ ರಚಿಸಿದಂತ ಕೊಂಚ
ಕೊಂಚಕ್ಕೆ ನಿತ್ಯ ಬಳುವಳಿ ಚೆಲುವೆ ಇನ್ನರು ಬರಚಿಸಿದಂತ ಕೊಂಚಕ್ಕೆ ನಿತ್ಯ ಬಳುವಳಿ ಚೆಲುವೆ ಸುರಭಿ ಶುಭೋದಯದಿ ಸಿರಿದೇವಿಯ ವರಿಸಿದನ ಸುರಭಿ ಶುಭೋದಯದಿ ಸಿರಿದೇವಿಯ ವರಿಸಿದನ ಬಂದನ್ನ ಬಂದಿಯೋಳಾನಂದ ಪಡಿಸು ಬಂದನ್ನ ಬಂದಿಯೋಳಾನಂದ ಪಡಿಸು ಅಂಬೋದಿ ನಿಧಿ ಉದಯಿಸಿ ಸಂಭ್ರಮಗೊಳಿಸಿದ ಅಧಿದೇವತೆ ಜಾದುಗೈದನ್ನ ಹೃದಯ ರಂಗವ ಜಾದುಗೈದನ್ನ ಹೃದಯ ರಂಗವ ಮೋದದಿ ಸೆಳೆದ ಸದಮಲಶಿ ಮೋದದಿ ಸೆಳೆದ ಸದಮಲಶಿ ಅಂಬುದಿ ನಿಧಿ ದುರ್ಯೋಧನ, ಮುಂದಿನ ಯುದ್ಧದಲ್ಲಿ ನನ್ನ ಸಹಾಯವನ್ನು ಬೇಡಲು ಬರುತ್ತಿರುವೆಲ್ಲವೇ? ಪ್ರಿಯ ಮಿತ್ರ ಪಾರ್ಥ. ರುಕ್ಮಿಣಿ, ಸ್ವಾಮಿ, ನೀನು ಹೊರಡು ಪ್ರೇಯಸಿ. ನಾನು ಕ್ಷಣಕಾಲ ನಿದ್ರಿಸುವೆನು. ಪುನಃ ಎಚ್ಚರಗೊಳ್ಳುವುದರೊಳಗಾಗಿ ಈ ಭಾರತದ ಯುದ್ಧ ಅಥವಾ ಶಾಂತಿ ಎಂಬ ಪ್ರಶ್ನೆಯು ಈ ಮಂದಿರದಲ್ಲಿ ನಿಲ್ಲಿಸಲ್ಪಡ. ಹಾಗೆ ಆಗಲಿ ಸ್ವಾಮಿ. ಸ್ವಾಮಿಯು ನಿದ್ರಿಸಿದಂತೆ ತೋರುತ್ತಿರುವುದು. ನಾನು ಕ್ಷಣಕಾಲ ವಿಶ್ರಾಂತಿಯನ್ನು ಪಡೆಯುವುದು. ಹೇ ಕೃಷ್ಣ, ಮಾಧವ, ಮುರಳಿ, ದರುಶನವಾನಿ ತೋರೆಯ ದೇವ, ದರುಶನವಾನಿ ತೋರೆಯ, ದರುಶನವಾನಿ ತೋರೆಯ ದೇವ, ದರುಶನವಾನಿ ತೋರೆಯ. ಪಾಂಡವರೈವರ ಪ್ರಾಣವು ನೇನೋ, ಕೃಷ್ಣ ದೇವ, ಜನಾರ್ದನ. ಪಾಂಡವರೈವರ ಪ್ರಾಣವು ನೇ
ಐವರ ಪ್ರಾಣವು ನೇನೋ ಪರಮ ದಯಾಕರ ಕೊಡುವೆ ನಗ ಭಯವ ಜನಾರ್ದನ ಪರಮ ದಯಾಕರ ಕೊಡುವೆ ನಗ ಭಯವ ಜೀವವು ನೀನೆಂದು ನಂಬಿದೆ ನಯ್ಯ ಜೀವವು ನೀನೆಂದು ನಂಬಿದೆ ನಯ್ಯ ಕರುನಾಳು ಕೃಪೆ ತೋರಿ ಕನಿಕರಿಸೋ ಹರಿಯೇ ಜನಾರ್ದನ ಕರುನಾಳು ಕೃಪೆ ತೋರಿ ಕನಿಕರಿಸೋ ಹರಿಯೇ ದರ್ಶನವಾನಿ ತೋರೆಯ ದೇವ ದರ್ಶನವಾನಿ ತೋರೆಯ ಏ ಜನಾರ್ದನ ವಾಸುದೇವ ಅರಣ್ಯವಾಸವ ಜ್ಞಾನುಸಾರದೆ ಅರಣ್ಯವಾಸ ಅವರ ಜ್ಞಾನುಸಾರದೆ ಆನಂದದಿ ನಾವು ಕಳೆದೆವ ದೇವ ಕೃಷ್ಣ ಶ್ರೀಹರಿ ಆನಂದದಿ ನಾವು ಕಳೆದೆವ ದೇವ ಪಾಮರ ರಾಜ ಪಾಂಡವರಿಗೆ ಜನಾರ್ದನ ಪಾಮರ ರಾಜ ಪಾಂಡವರಿಗೆ ಧರ್ಮದಿ ರಾಜ್ಯವ ದೊರಕಿಸೋ ದೇವ ಧರ್ಮದಿ ರಾಜ್ಯವ ದೊರಕಿಸೋ ದೇವ ಕರುನಾಳು ಕೃಪೆ ತೋರಿ ಕನಿಕರಿಸೋ ಹರಿಯೇ ಜನಾರ್ದನ ಕರುನಾಳು ಕೃಪೆ ತೋರಿ ಕನಿಕರಿಸೋ ಹರಿಯೇ ದರ್ಶನವಾನಿ ತೋರೆಯ ದೇವ ದರ್ಶನವಾನಿ ತೋರೆಯ ಕೃಷ್ಣ ಶ್ರೀಹರಿ ನಮಗೂ ಕೌರವರಿಗೂ ಶುದ್ಧವು ಸಂಘಟಿಸಿರುವುದು. ನಾನೀಗಲೇ ದ್ವಾರಕೆಗೆ ತೆರಳಿ ಶ್ರೀಕೃಷ್ಣ ಪರಮಾತ್ಮನ ಸಹಾಯವನ್ನು ಪಡೆಯುವೆನು. ಮರುದಿನ ತೆರಳುವೆ ದ್ವಾರಕಾ ನಗರಕ್ಕೆ, ಮರುದಿನ ತೆರಳುವೆ ದ್ವಾರಕಾ ನಗರಕ್ಕೆ. ಗುರು ಪಾಂಡವರಳು ಸಿದ್ಧತೆಗೊಂಡಿಯ ಯುದ್ಧದ ಸುದ್ದಿಯ ಶೀಘ್ರದಳರಿ. ಗುರು ಪಾಂಡವರಳು ಸಿದ್ಧತೆಗೊಂಡಿಯ ಯುದ್ಧದ ಸುದ್ದಿಯ ಶೀಘ್ರದಳರಿ. ಚಂದಗೋಪ ಶ್ರೀಕೃಷ್ಣನ ಸಹಿತ ಬಲರಾಮನ ಸಹಾಯ ಪಡೆಯಲು ನಂದಗೋಪ ಶ್ರೀಕೃಷ್ಣನ ಸಹಿತ ಬಲರಾಮನ ಸಹಾಯ ಪಡೆಯಲು ಮರುದಿನ ತೆರಳುವೆ ದ್ವಾರಕಾ ನಗರಕ್ಕೆ, ಮರುದಿನ ತೆರಳುವೆ ದ್ವಾರಕಾ ನಗರಕ್ಕೆ. ಹಲಮ ಭೀಮನ ಓದಿಸಲು ನಾ ವಿಧ ವಿಧ ಪ್ರಯೋಗವೆಸಗಿದರು. ಹಲಮ ಭೀಮನ ಓದಿಸಲು ನಾ ವಿಧ ವಿಧ ಪ್ರಯೋಗವೆಸಗಿದರು. ಭೀಮನವನು ಎದಗಡದೆ ಮದಕರಿ ಅನ್ವಯ ಕೊಪ್ಪಿಯನು. ಮದಾಂಧನವನು ಎದಗಡದೆ ಮದಕರಿ ಅನ್ವಯ ಕೊಪ್ಪಿಯನು. ಮಾಧವನ ಬೆಂಬಲದಿ ಮರೆ ಮದಾಂಧ ಪಾಂಡವರ ಆರ್ಭಟವು. ಮಾಧವನ ಬೆಂಬಲದಿ ಮರೆಯುವ ಮದಾಂಧ ಪಾಂಡವರ ಆರ್ಭಟವು. ಕಡನದಲ್ಲಿ ಮದ ಮುರಿದು ನಮ್ಮ ಕ್ರೋಧವನ್ನು ತೀರಿಸಿಕೊಳ್ಳಲು, ಕಲನದಲ್ಲಿ ಮದವ ಮುರಿದು ನಮ್ಮ ಕ್ರೋಧವನ್ನು ತೀರಿಸಿಕೊಳ್ಳಲು ಮರುದಿನ ತೆರಳುವೆ ದ್ವಾರಕಾ ನಗರಕ್ಕೆ, ಮರುದಿನ ತೆರಳುವೆ ದ್ವಾರಕಾ ನಗರಕ್ಕೆ. ಕೌಂತೆಯರು
ಹೌದು, ಅವರು ನನ್ನ ಪಾಂಡುರಾಜನ ರಕ್ತಕ್ಕೆ ಹುಟ್ಟಿದ ಮಕ್ಕಳಲ್ಲ. ಅವರು ಕುಂತಿ ದೇವಿಯ ವರಪ್ರಸಾದ ಜನಿಸಿದವರು. ಅವರಿಗರ್ಧ ರಾಜ್ಯ. ಕುರು ರಕ್ತವನ್ನೇ ಹಂಚಿಕೊಂಡು ಹುಟ್ಟದ ಅವರಿಗೆ ಈ ಪೃಥ್ವಿಯನ್ನಾಳಲು ಅಸಮರ್ಥರು. ಅವರೇನಿದ್ದರು ಸ್ವಂತಿಕೆ ಇಲ್ಲದ ಕೃಷ್ಣನ ಆಜ್ಞಾನುಧಾರಕರು. ಉಡುವಾಗಲೂ ಕೃಷ್ಣ, ಉಣ್ಣುವಾಗಲೂ ಕೃಷ್ಣ, ಹೆಂಡತಿಯ ಕೂಡುವಾಗಲೂ ಕೃಷ್ಣ, ಯುದ್ಧ ಮಾಡುವಾಗಲೂ ಕೃಷ್ಣ ಕೃಷ್ಣ ಕೃಷ್ಣ. ಅವರಿಗಿರುವುದು ಒಂದೇ ಬಲ, ಕೃಷ್ಣನ ಬೆಂಬಲ. ನಾನಿಂದೀಗಲೇ ದ್ವಾರಕೆಗೆ ತೆರಳಿ ಅವನು ಕೂಡ ನನಗೆ ಬಂಧುವೆ. ಅವನನ್ನು ಮನವೊಲಿಸಿ ಕೃಷ್ಣ ಮತ್ತು ಯಾದವ ಸೈನ್ಯವನ್ನು ನನ್ನ ವಶ ಮಾಡಿಕೊಂಡು ಬಿಟ್ಟರೆ ಯಾದವರು ಅಗ್ರನ ಸೈನ್ಯವು ದೊರೆತರ ಸುಲಭದಿ ಮಣಿಸುವ ಶತ್ರುಗಳ ಯಾದವರ ಅಗ್ರನ ಸೈನ್ಯವು ದೊರೆತರ ಸುಲಭದಿ ಮಣಿಸುವ ಶತ್ರುಗಳ ವಾಮನನು ನಮ್ಮ ಸದಾದ ವಾಮಗೈವ ಭೀಮನ ವಾಮನನು ನಮ್ಮ ಸನಾದ ವಾಮಗೈವ ಭೀಮನ ಮಧ್ಯಮ ಪಾಂಡವ ಪಾರ್ಥನ ವಧಿಸಲು ಮಿತ್ರ ಕರ್ಣ ತೊಟ್ಟಿ ಹನುಪಣವ ಮಧ್ಯಮ ಪಾಂಡವ ಪಾರ್ಥನ ಒಲಿಸಲು ಮಿತ್ರ ಕರ್ಣ ತೊಟ್ಟಿ ಹನುಪರವ ಕುರು ಸಿಂಹಾಸನದಳು ಕುಳಿತು ನಿರುತವು ಅರಿಸದಿ ದೊರೆಯನ ಆಳುವೆ ಕುರು ಸಿಂಹಾಸನದಳು ಕುಳಿತು ನಿರುತವು ಅರಿಸದಿ ದೊರೆಯನಾಳಲು ಹೊರದಿನಾಂ ತೆರಳುವೆ ದ್ವಾರಕಾ ನಗರಕ್ಕೆ ಹೊರದಿನಾಂ ತೆರಳುವೆ ದ್ವಾರಕಾ ನಗರಕ್ಕೆ ಗುರು ಪಾಂಡವರಳು ಸಿದ್ಧತೆಗೊಂಡಿಯ ಯುದ್ಧದ ಸುದ್ದಿಯ ಶೀಘ್ರದಳರಿಹಿ ಗುರು ಪಾಂಡವರಳು ಸಿದ್ಧತೆಗೊಂಡಿಯ ಯುದ್ಧದ ಸುದ್ದಿಯ ಶೀಘ್ರದಳರಿಹಿ ನಂದಗೋಪ ಶ್ರೀಕೃಷ್ಣನ ಸಹಿತ ಬಲರಾಮನ ಸಹಾಯ ಪಡೆಯಲು ನಂದಗೋಪ ಶ್ರೀಕೃಷ್ಣನ ಸಹಿತ ಬಲರಾಮನ ಸಹಾಯ ಪಡೆಯಲು ಹೊರದಿನಾಂ ತೆರಳುವೆ ದ್ವಾರಕಾ ನಗರಕ್ಕೆ ಹೊರದಿನಾಂ ತೆರಳುವೆ ದ್ವಾರಕಾ ನಗರಕ್ಕೆ ಹೊರದಿನಾಂ ತೆರಳುವೆ ಹೊರದಿನಾಂ ತೆರಳುವೆ ದ್ವಾರಕಾ ನಗರಕ್ಕೆ. ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ ಅರಿತು ಬೆರೆತು ನೆನೆಯುವೆ ದೇವಾ ಅರಿತು ಬೆರೆತು ನೆನೆಯುವೆ ದೇವಾ ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ. ಕಪಟ ನಾಟಕ ಸೂತ್ರಧಾರಿ ಕಪಟ ನಾಟಕ ಸೂತ್ರಧಾರಿ ನಾನಾ ವೇಷದ ಪಾತ್ರ ವಿಹಾರಿ ಕಪಟ ನಾಟಕ ಸೂತ್ರಧಾರಿ ನಾನಾ ವೇಷದ ಪಾತ್ರ ವಿಹಾರಿ ಆನಂದ ಮನಕಾನಂದ ಆನಂದ ಮನಕಾನಂದ ನಿನ್ನಯ ಧ್ಯಾನ ನಿನ್ನಯ ಧ್ಯಾನ ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ ಅರಿತು ಬೆರೆತು ನೆನೆಯುವೆ ದೇವಾ ಅರಿತು ಬೆರೆತು
ಪರಮಾತ್ಮ ಶಾಂತಕಾರ ಜ್ಞಾನ ಗೋಚರ ಶಾಂತಕಾರ ಜ್ಞಾನ ಗೋಚರ ಶಾಂತಕಾರ ಜ್ಞಾನ ಗೋಚರ ಶಾಂತಕಾರ ಜ್ಞಾನ ಗೋಚರ ನಿತ್ಯ ನಿರಂಜನ ಸತ್ಯ ಸ್ವರೂಪ ನಿತ್ಯ ನಿರಂಜನ ಸತ್ಯ ಸ್ವರೂಪ ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ ಅರಿತು ಬೆರೆತು ನೆನೆಯುವ ದೇವ ಅರಿತು ಬೆರೆತು ನೆನೆಯುವ ದೇವ ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ ನಿನ್ನ ಮಾಯೆ ನಿನ್ನ ಮಾಯೆ ಈ ನಿನ್ನ ಮಾಯೆ ಪರಮಾತ್ಮ ಸರ್ವದಾ ನಿನ್ನನ್ನೇ ಧ್ಯಾನಿಸುವ ನಮ್ಮನ್ನು ಕಾಪಾಡು ದೇವಾ ಕಾಪಾಡು. ಹೋ ಪರಮಾತ್ಮನು ನಿದ್ರಿಸುವಂತಿದೆ. ಪರಮಾತ್ಮ ಹರಮುಚ್ಚಿದ ಕಣ್ಣುಗಳಿಂದ ಈ ಪ್ರಪಂಚದ ಲೀಲೆಗಳನ್ನೆಲ್ಲ ನೋಡುತ್ತಿರುವೆಲ್ಲವೇ? ಹೇ ಭಕ್ತ ಪರಾಧೀನ, ಭಕ್ತರನ್ನು ಕಾಪಾಡುವ ಬಿರುದನ್ನು ಹೊತ್ತ ಸ್ವಾಮಿ, ನಿದ್ರಿಸು ದೇವಾ ನಿದ್ರಿಸು. ನೀನು ಎಚ್ಚರವಾಗುವವರೆಗೂ ನಾನು ಈ ದ್ವಾರದಲ್ಲಿಯೇ ಕುಳಿತಿರುವೆನು. ಆ ಕಡೆ ಅಲ್ವಾ? ವೈಭವವನ್ನು ನೋಡಿದರೆ ನಾನು ದ್ವಾರಕಾ ನಗರಕ್ಕೆ ಬಂದಿರುವಲ್ಲಿ ಸಂಶಯವೇ ಇಲ್ಲ. ಒಂದೇ ನಿಂದು ದ್ವಾರಕಾಪುರಕ್ಕೆ ಭಲೆ ಭಲೆ ಕೃಷ್ಣ ಒಂದೇ ನಿಂದು ದ್ವಾರಕಾಪುರಕ್ಕೆ ಪುರಹರನ ಭಯವ ಪಂಡು ದುರದಿ ತರಿವೆ ದುರುಳರ ಶಿರ ಬಂದೆ ನಿಂದು ದ್ವಾರಕಾಪುರಕ್ಕೆ ಭಲೆ ಭಲೆ ಕೃಷ್ಣ ಪಾಂಡು ತನಯರ ದುರದಿ ಜಯಿಸುತ್ತೆ ಪಾವನಾತ್ಮಕ ಅರಿಯ ಬಯಸುತ್ತೆ ಕೃಷ್ಣ ಪಾಂಡು ತನಯರ ದುರದಿ ಜಯಿಸುತ್ತೆ ಪಾವನಾತ್ಮಕ ಅರಿಯ ಬಯಸುತ್ತೆ ಪಾಪಿ ಪಾಂಡು ತನಯರ ಶಿರಗಳ ಪಾಪಿ ಪಾಂಡು ತನಯರ ಶಿರಗಳ ದುರಾತ್ಮರನ್ನು ತರ ತರದಿ ಒದಿಸುತ್ತ ಮೆರೆಯುವೆ ಧರೆಯೊಳು ದುರಾತ್ಮರನ್ನು ತರ ತರದಿ ಒದಿಸುತ್ತ ಮೆರೆಯುವೆ ಧರೆಯೊಳು ಬಂದೆ ನಿಂದು ದ್ವಾರಕಾಪುರಕ್ಕೆ ಪುರಹರನ ಭಯವ ಪೊಂದು ದುರದಿ ತರಿವೆ ದುರುಳರ ಶಿರ ಬಂದೆ ನಿಂದು ದ್ವಾರಕಾಪುರಕ್ಕೆ
ಎನ್ನ ಮನವನ್ನು ಸೂರೆಗೊಂಡಿದೆ. ಏನು ಅಂದವೋ ಮಾಧವನರ ಮನೆ ಎನ್ನ ಮನವನ್ನು ಸೂರೆಗೊಂಡಿದೆ. ಎತ್ತ ನೋಡಲು ಮುತ್ತಿನ ತೋರಣ, ಎತ್ತ ನೋಡಲು ಮುತ್ತಿನ ತೋರಣ, ಮನಕಾನಂದವ ಬೀರುತ್ತಲಿರುವುದು ಮಾಧವನರ ಮನೆ. ಮನಕಾನಂದವ ಬೀರುತ್ತಲಿರುವುದು ಮಾಧವನರ ಮನೆ. ಬಂದೆ ನಿಂದು ದ್ವಾರಕಾಪುರಕ್ಕೆ, ಮುರಹರನ ಭಯವ ಬಂದು ದುರದಿ ತೊರಿವೆ ದುರುಳರ ಶಿರ. ಬಂದೆ ಭರದಿ ಬಂದೆ ದುರದಿ ಬಂದೆ ನಿಂದು ದ್ವಾರಕಾಪುರಕ್ಕೆ. ಏನೀ ಭವನದ ವೈಭವ, ಇದೇನು ಮಾಧವನ ಅರಮನೆಯೋ ಇಲ್ಲ ದೇವೇಂದ್ರನ ಅಮರಾವತಿಯೋ? ಎತ್ತ ನೋಡಿದರತ್ತ, ಎತ್ತ ನೋಡಿದರತ್ತ ಮುತ್ತು ರತ್ನ ವಜ್ರ ವೈಢೂರ್ಯಗಳನ್ನೇ ಇಟ್ಟು ಕೆತ್ತಲ್ಪಟ್ಟ ಸಾಲುಗಂಬಗಳ ಸೊಬಗು, ನವರತ್ನ ಖಚಿತವಾದ ಮಂಟಪಗಳು, ನಯನ ಮನೋಹರವಿವ ಅದ್ಭುತ ಕಲಾ ಚಾತುರ್ಯ, ಸ್ವರ್ಗ ಮರ್ತ್ಯ ಪಾತಾಳ ಲೋಕಗಳಲ್ಲೂ ಕಾಣಿಸದಷ್ಟು ವೈಭವೋಪೇತವಾಗಿ ಕಂಗೊಳಿಸುತ್ತಿರುವುದಲ್ಲ ಈ ಮಾಧವ. ಓಹೋ, ಸಾತ್ಯಕಿ ಎಲ್ಲಿ ನಿಮ್ಮ ಕೃಷ್ಣ ಪರಮಾತ್ಮನು? ದುರ್ಯೋಧನ ಶ್ರೀಕೃಷ್ಣ ಪರಮಾತ್ಮನು ನಿದ್ರಿಸುತ್ತಿರುವನು. ಏನು ಕೃಷ್ಣನು ಇಲ್ಲಿಯೇ ನಿದ್ರಿಸುತ್ತಿರುವನೆ? ಎಲ್ಲ ಮಾಯ. ವಸಂತ ಕುಸುಮಾಗ್ರಣಿತ ಕುಸುಮಂದರ ಸುಗಂಧ ಸುವಾಸನೆಯ ಪರಿಮಳದಿಂದ ಕಂಗೊಳಿಸುತ್ತಾ ಚತುರ್ದಶ ಭುವನ ಬ್ರಹ್ಮಾಂಡಗಳಲ್ಲಿ ಅಚಲ ಕೀರ್ತಿ ಗಳಿಸಿದ ದ್ವಾರಕಾ ನಗರದ ಅರಸ ಎಲ್ಲೋ ಉತ್ತರೆ ವಿವಾಹ ಸಂದರ್ಭಕ್ಕಾಗಿ ಹಗಲೂ ರಾತ್ರಿ ಎನ್ನದೆ ಜಾಗರಣೆ ಮಾಡಿದಂತೆ ತೋರುತ್ತಿದ್ದೇವಲ್ಲ ಸತ್ಯಕ್ಕೆ ಸತ್ಯಕ್ಕೆ ನನ್ನದೊಂದು ಮಾತಿರುವುದು. ಅದೇನು ಕುರುರಾಜ? ನಮಗೂ ಪಾಂಡವರಿಗೂ ಭೀಕರ ಯುದ್ಧವು ಸಂಘಟಿಸುವುದು. ಅದರಲ್ಲಿ ನೀವುಗಳು ನನ್ನ ಪಕ್ಷವನ್ನೇ ವಹಿಸಬೇಕು. ಅದೊಂದು ನನ್ನಿಂದ ಹೇಳಲು ಸಾಧ್ಯವಿಲ್ಲ ಕುರುರಾಜ. ಆಯ್ತು. ಈ ಸಾರ್ವಭೌಮನ ಭವ್ಯ ಸ್ವಾಗತಕ್ಕೆ ಇಡೀ ದ್ವಾರಕಾ ನಗರವೇ ತಳಿರು ತೋರಣಗಳಿಂದ ಸಿಂಗಾರಗೊಂಡಿರುವುದಲ್ಲದೆ ಸಾರ್ವಭೌಮ ಸಾರ್ವಭೌಮ ಭಾ ಭಾ ಎಂದು ಕೈ ಬೀಸಿ ಕರೆಯುವಂತೆ ಕೆತ್ತಲ್ಪಟ್ಟ ಶಿಲಾಬಾಲಿಕೆಯರು. ಆಹಾ, ಎಷ್ಟೊಂದು ಸುಂದರವಾಗಿದೆ ಈ ಶಿಲಾಬಾಲಿಕೆಯರ ಕೆತ್ತನೆ. ಬಳ್ಳಿಯಂತೆ ಹಬ್ಬಿರುವ ನಡು, ಸಂಪಿಗೆ ಎಸಳಿನಂತಹ ನಾಸಿಕ, ಮಿಂಚಿನಂತೆ ಫಳ್ಳ ಫಳ್ಳ ಫಳ್ಳನೆ ಹೊಳೆಯುವ ನಯನಗಳು, ಮಧುಚಂದ್ರನನ್ನೇ ಮೋಹಿಸಿ ಬಿಡುವಂತಹ ಮಂದಹಾಸ. ಒಬ್ಬೊಬ್ಬ ಈ ಶಿಲಾಬಾಲಿಕೆಯರು ಭಾವಭಂಗಿಯ ತೋರಿ ಓರೆ ನೋಟವ ಬೀರಿ ಕಡೆಗಣ್ಣಿನ ಕುಡಿ ನೋಟದಿಂದಲೇ ಈ ಸಾರ್ವಭೌಮನ ಸುಪ್ತ ಶರೀರವನ್ನೇ ಹೊಡಿದೆಬ್ಬಿಸಿ ಶೃಂಗಾರ ಭಾವ ಮೂಡಿಸಿದ ಈ ಶಿಲಾಬಾಲಿಕೆಯರನ್ನ ನಾನೇ ಆಗಿ ಒಂದು ಸಾರಿ ಬಿಗಿದಪ್ಪಲೇ.
ಸ್ವಾಗತ ಸ್ವಾಗತ ಗುರುನಂದನ ಸ್ವಾಗತ ಸ್ವಾಗತ ಗುರುನಂದನ ಸ್ವಾಗತವಯ್ಯ ದುರ್ಯೋಧನ ಸ್ವಾಗತವಯ್ಯ ದುರ್ಯೋಧನ ಸ್ವಾಗತ ಸ್ವಾಗತ ಗುರುನಂದನ ಭಲೆ ಭಲೆ ಗುರು ಕುಲ ತಿಲಕ ಕೌರವೇಶ್ವರ ಗುರು ವಂಶ ಕುಲ ತಿಲಕ ಕೌರವೇಶ್ವರ ಅಂಗದ ಚತುರ ಈ ಧೀರ ಶೂರನು ಗುರು ವಂಶ ಕುಲ ತಿಲಕ ಕೌರವೇಶ್ವರ ಭಲೆ ಭಲೆ ಗುರು ವಂಶ ಕುಲ ತಿಲಕ ಕೌರವೇಶ್ವರ ರಣರಂಗಧಾಧೀರ ಶೂರ ಮಾರನು ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ ಕೌರವ ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ ಭಲೆ ಭಲೆ ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ ರಣರಂಗಧಾಧೀರ ಪ್ರಚಂಡ ಕೌರವ ರಣರಂಗದ ಶೂರ ಪ್ರಚಂಡ ಕೌರವ ಸ್ವಾಗತ ಸ್ವಾಗತ ಗುರುನಂದನ ಸ್ವಾಗತವಯ್ಯ ಕೌರವೇಶ್ವರ ಸ್ವಾಗತವಯ್ಯ ದುರ್ಯೋಧನ ಸ್ವಾಗತ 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 ಗುರುನಂದನ ಕರದಲ್ಲಿ ಗದೆಯನ್ನು ಪಿಡಿದಿಹ ವೀರ ಶರೀರವು ಮಧಿಸಿದ ಹುಲಿಯಾಕಾರ ಕರದಲ್ಲಿ ಗದೆಯನ್ನು ಪಿಡಿದಿಹ ವೀರ ಶರೀರವು ಮಧಿಸಿದ ಹುಲಿಯಾಕಾರ ಹುರಿ ಮೀಸೆಯ ದೊರೆ ಈ ಸರದಾರ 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 ರಣದೊಳು ನಿಂತರೆ ಗೆಲ್ಲುವರಾರಿಹರು ರಣದೊಳು ನಿಂತರೆ ಗೆಲ್ಲುವರಾರಿಹರು ಸ್ವಾಗತ ಸ್ವಾಗತ ಗುರುನಂದನ ಸ್ವಾಗತವಯ್ಯ ದುರ್ಯೋಧನ ಸ್ವಾಗತ ಸ್ವಾಗತ ಗುರುನಂದನ ದುರ್ಯೋಧನ
ಕೌರವ ಭಲೆ, ಭಲೆ. ಏನಿದು ಕಲ್ಲಿನಿಂದ ಕೆತ್ತಲ್ಪಟ್ಟ ಶಿಲಾಬಾರಿಕೆ ಅದು. ಚಂಗನೆ ಜಿಗಿದು ಹಾಡಿ ಹೊಗಳಿ ನರ್ತಿಸಿದ್ದು ಅಲ್ಲದೆ ಏಕಪತ್ನಿ ವ್ರತಸ್ಥನಾದ ಈ ದುರ್ಯೋಧನನ ಮನಸ್ಸನ್ನೇ ಚಂಚಲಗೊಳಿಸಿ ಮಿಂಚಿನಂತೆ ಮಾಯವಾಗಿ ಬಿಟ್ಟರಲ್ಲ. ಎಂತಹ ಮಾಯೆ, ಮಾಯೆ. ಓಹೋ, ಇದೆಲ್ಲವೂ ಹಾ ಕಪಟಿ ಕೃಷ್ಣನು ನನ್ನನ್ನು ಮೋಹದ ಜಾಲದಲ್ಲಿ ಸಿಲುಕಿಸಬೇಕೆಂದು ಹೂಡಿರುವ ತಂತ್ರ. ಕೃಷ್ಣ, ಈ ಸುಯೋಧನ ಸಾರ್ವಭೌಮನಿಗೆ ಹೆಣ್ಣಿನ ಮೋಹವೆಂದುಕೊಂಡೇನೋ? ನಂದನವನದಲ್ಲಿ ಗೋಪಿಕಾ ಸ್ತ್ರೀಯರೊಡನೆ ವಿಹರಿಸುವ ನಿನ್ನಂತಹ ವಿಲಾಸಿಗೆ ಹೆಣ್ಣಿನ ಮೋಹ. ಸಾಮ್ರಾಜ್ಯ ಸ್ಥಾಪನೆಗಾಗಿ ಸಂಕಲ್ಪ ತೊಟ್ಟ ಈ ಸಾಮ್ರಾಟ್ ಸುಯೋಧನನಿಗೆ ಮಣ್ಣಿನ ಮೋಹ. ಪತಿವ್ರತ ಶಿರೋಮಣಿ ಗಾಂಧಾರಿ ದೇವಿಯ ಗರ್ಭ ಸಂಜಾತ, ಸಮಗ್ರ ಪೃಥ್ವಿಯನ್ನೇ ಶಾಸನ ಮಾಡಬಲ್ಲ ವಸುಂಧರೆಯ ಕುವರ. ಇಂತಹ ಜನ್ಮ ಜೀವನ ಗುಣ ವೃತ್ತಾಂತವಿರುವ ನನಗೆ ಮೋಹದ ಜಾಲ. ಇವನ ಭವನವನ್ನು ಪೊರಿಪೊರಿಯಾಗಿ ಹೊಗಳುವುದಕ್ಕೆ ನಾನೇನು ಇವನ ಆಸ್ಥಾನದ ಹೊಗಳು ಬಂಟನೇನ? ನವಖಂಡ ಭೂಮಂಡಲಾದೀಪ ರತ್ನ ಖಚಿತ ಚಸ್ತಿನಾವತಿ ರತ್ನ ಸಿಂಹಾಸನೇಶ್ವರ ನನ್ನ ಭವನಕ್ಕಿಂತಲೂ ಈ ಮಾಧವನ ಭವನ ರಮಣೀಯವೇ, ಅತಿಶಯವೇ, ಶೋಭಾಮಾನವೇ? ಅದೆಂದೆಂದಿಗೂ ಸಾಧ್ಯವಿಲ್ಲ. ಅಂತೂ ನನ್ನ ಮಾವ ಶಕುನಿಯ ಸಲಹೆಯಂತೆ ಆ ಅರ್ಜುನಿಗಿಂತ ಮೊದಲೇ ದ್ವಾರಕಾ ನಗರವನ್ನು ಸೇರಿದ್ದಾಯಿತು. ಇನ್ನೇನಿದ್ದರು ಆ ಕೃಷ್ಣನನ್ನು ಸಂಧಿಸಿ ಬಂದ ಕಾರ್ಯವನ್ನು ಸಾಧಿಸಿಕೊಂಡಿಯೇ ಹೋಗುವೆನು. ಸಾತ್ಯಕಿ, ಎಲ್ಲಿ ನಿಮ್ಮ ಕೃಷ್ಣ ಪರಮಾತ್ಮನು? ಗುರುರಾಜ, ಶ್ರೀಕೃಷ್ಣ ಪರಮಾತ್ಮನು ನಿದ್ರಿಸುತ್ತಿರುವನು. ಏನು? ಕೃಷ್ಣನು ಇಲ್ಲಿಯೇ ನಿದ್ರಿಸುತ್ತಿರುವನೇ? ಎಲ್ಲ ಮಾಯಾವಿ. ವಸಂತ ಕುಸುಮಾಗ್ರಣಿತ ಕುಸುಮದರ ಸುಗಂಧ ಸುವಾಸನೆಯ ಪರಿಮಳದಿಂದ ಕಂಗೊಳಿಸುತ್ತಾ ಚತುರ್ದಶ ಭುವನ ಬ್ರಹ್ಮಾಂಡಗಳಲ್ಲಿ ಅಚಲ ಕೀರ್ತಿ ಗಳಿಸಿದ ಈ ದ್ವಾರಕಾ ನಗರದ ಅರಸ ಎಲ್ಲೋ ವಿರಾಟನ ಪುತ್ರಿ ಉತ್ತರೆ ವಿವಾಹಕ್ಕಾಗಿ ಹಗಲೂ ರಾತ್ರಿ ಎನ್ನದೆ ಜಾಗರಣೆ ಮಾಡಿದಂತೆ ತೋರುತ್ತಿದೆ ಅಲ್ಲವೇ ಸಾತ್ಯಕಿ? ಸಾತ್ಯಕಿ, ನನ್ನದೊಂದು ಮಾತಿರುವುದು. ಅದೇನು ಗುರುರಾಜ? ನಮಗೂ ಪಾಂಡವರಿಗೂ ಭೀಕರ ಯುದ್ಧವು ಸಂಘಟಿಸುವುದು. ಅದರಲ್ಲಿ ನೀವುಗಳು ನನ್ನ ಪಕ್ಷವನ್ನೇ ವಹಿಸಬೇಕು. ನನ್ನಿಂದ ಹೇಳಲು ಸಾಧ್ಯವಿಲ್ಲ ಗುರುರಾಜ. ಏಕೆ? ಏಕೆಂದರೆ ನಾವೆಲ್ಲ ಶ್ರೀಕೃಷ್ಣ ಪರಮಾತ್ಮನ ಅಧೀನರು. ಪರಮಾತ್ಮ ಎಲ್ಲಿರುವನೋ ನಾವು ಅಲ್ಲೇ ಇರು. ಸರಿಯಾದ ಮಾತು ಸಾತ್ಯಕಿ. ನಿಮ್ಮ ಕೃಷ್ಣನು ನನ್ನ ಪಕ್ಷವನ್ನು ವಹಿಸಿದ್ದೇ ಆದರೆ ಇಡೀ ಯಾದವಾಕ್ಷೋಹಿಣಿ ಸೈನ್ಯವೇ ನನ್ನನ್ನು ಸೇರಿದಂತಲ್ಲವೇ? ಸಂದೇಹಕ್ಕೆ ಸೇರಿದಂತೆಯೇ ಸರಿ. ಇನ್ನೇನು ಪರಮಾತ್ಮ ಎಚ್ಚರಗೊಳ್ಳುವರು. ಈ ಪೀಠದಲ್ಲಿ ಕುಳಿತುಕೊಳ್ಳಿ. ಸಂದೇಹ ಈ ಸಾರ್ವಭೌಮನಿಗೆ ಅರ್ಜುನನಿಗಿಂತ ಮೊದಲೇ ಬಂದಿರುವ ನನಗೆ ಅಂತಹ ಸಂದೇಹ. ಆದರೂ ಈ ಕಪಟಿ ಕೃಷ್ಣನು ಹಗಲು ನಿದ್ರೆಯಲ್ಲೇ ಮಗ್ನನಾಗಿರುವನೆಂದರೆ ಏನೋ ಒಳಸಂಚು ಇರಲೇಬೇಕು. ಅವನು ತಾನಾಗಿ ಎಚ್ಚರಗೊಳ್ಳುವವರೆಗೂ ನಾನು ಇಲ್ಲಿಯೇ ಕಾದು ಕುಳಿತು ಬಂದ ಕಾರ್ಯವನ್ನು ಸಾಧಿಸಿಕೊಂಡೇ ಹೋಗುವೆನು. ಏನಿದು ಮತ್ತೆ ಮತ್ತೆ ಅದೇ ಭ್ರಾಂತು.
ನಾನಾರು ಅಹಿತಾಮಹ ದಿಗ್ದಿಗಂತ ಜಗತ್ ಪ್ರಚಂಡ ಉದ್ದಂಡ ಧೋರ್ದಂಡ ವೈರಿಗಳ ಗಂಡ ಗಂಡುಗಲಿಗಳ ಗಂಡ ರಣ ಪ್ರಚಂಡ ಮಲ್ಲನೋಲ್ ಮಲ್ಲ ಜಗದೇಕ ಮಲ್ಲ ಮಲ್ಲರನ್ನೆಲ್ಲ ಗೆಲ್ಲಬಲ್ಲ ಛಲದಂಕ ಮಲ್ಲನಾದ ನಾನು ಕೇವಲ ಈ ಗೋಪಾಲಕನ ಪಾದದಡಿಯಲ್ಲಿ ಛೆ, ಅಪಮಾನ. ಈ ಸಾರ್ವಭೌಮನಿಗೆ ಯೋಗ್ಯವಾದ ಸ್ಥಾನ ಕೇಶವ ನಿನ್ನಯ ನಾಮಾಮೃತವನು ಕೇಶವ ನಿನ್ನಯ ನಾಮಾಮೃತವನು ನೆನೆಯುತ್ತೆ ನಲಿಯುತ್ತೆ ಈ ನನ್ನ ಜೀವ ಪರಮಾತ್ಮ ನೆನೆಯುತ್ತೆ ನಲಿಯುತ್ತೆ ಈ ನನ್ನ ಜೀವ ಎಂದಿಗೆ ಕರುಣಿಸಿ ಕಾಯುವ ತಂದೆ ಜನಾರ್ದನ ಎಂದಿಗೆ ಕರುಣಿಸಿ ಕಾಯುವ ತಂದೆ ನಿನಗಾಗಿ ಎಂದು ಓಡೋಡಿ ಬಂದೆ ಪರಮಾತ್ಮ ನಿನಗಾಗಿ ಎಂದು ಓಡಿ ಬಂದೆ ಜಯ ಮಾಧವ ಮಧುಸೂದನ ಹೇ ಮಾಧವ ಮಧುಸೂದನ ಈ ದೀನನ ಮೊರೆ ಕೇಳಿಸದೆ ಈ ದೀನನ ಮೊರೆ ಕೇಳಿಸದೆ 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 ಸತ್ತಕಿ
ಎಲ್ಲಿ ನನ್ನ ಪ್ರಾಣಸಕನು? ಇನ್ನೆಲ್ಲಿ ನಿನ್ನ ಪ್ರಾಣಸಕ? ಏಕೆ, ಏನಾಯಿತು? ಅದೊಂದು ನನ್ನಿಂದ ಹೇಳಲು ಸಾಧ್ಯವಿಲ್ಲ. ಆ ಪಾರ್ಶ್ವದಲ್ಲಿ ನೀನೇ ನೋಡು. ಓಹೋ, ದುರ್ಯೋಧನ ನನಗಿಂತ ಮೊದಲೇ ದ್ವಾರಕೆಯಲ್ಲಿ. ಅರ್ಜುನ, ನಿನ್ನ ಅರ್ಜುನ, ಇಂದಿನ ನಿನ್ನ ಆಲಸ್ಯದ ಪ್ರವೃತ್ತಿಯಿಂದ ದುರ್ಯೋಧನನಿಂದು ಶ್ರೀಕೃಷ್ಣ ಪರಮಾತ್ಮನ ಸಹಾಯವನ್ನು ಪಡೆಯಲು ಬಂದಿರುವನು. ಎಂತಹ ವಿಡಂಬನೆ ಪಾರ್ಥ! ಇದು ವಿಡಂಬನೆಯಲ್ಲ ಸಾರ್ಥಕಿ, ಪಾಂಡವರ ದುರ್ದೈವ. ಅಥವಾ ನಾವು ಮರುಗುವುದಾದರೂ ಹೇಗೆ? ಕೌರವರು ನಮ್ಮ ಆತ್ಮೀಯ ಬಂಧುಗಳಲ್ಲವೇ? ಒಂದು ವೇಳೆ ವಾಸುದೇವನ ಕೃಪಾದೃಷ್ಟಿಯು ಮೊದಲು ಅವರ ಮೇಲೆ ಬಿದ್ದರೂ ನಮಗೆ ಆನಂದದ ವಿಷಯವೇ. ಯುಧಿಷ್ಠಿರನು ತನ್ನ 4 ಸಹೋದರರು ಮತ್ತು ಪಾಂಚಾಲಿಯ ಸಂಗಡ ಮತ್ತೊಂದು ಸಾರಿ ಚಿರದಿನದ ಸಲುವಾಗಿ ವನವಾಸಕ್ಕೆ ತಳ್ಳುವೆವು. ಅರ್ಜುನ, ನನ್ನನ್ನು ನೋಡಿ ನಿನಗೆ ಇಷ್ಟೊಂದು ಅಸಮಾಧಾನವೇ? ಸಿಂಹದ ಗರ್ಜನೆಯನ್ನು ಕೇಳಿ ನರಿಯು ಪದರಗುಡುತ್ತಿರುವೆಯಲ್ಲ. ನೀನು ದ್ವಾರಕೆಗೆ ಹೊರಟೆ ಎಂದು ತಿಳಿದ ಬಳಿಕವೇ ನಾನು ಹೊರಟದ್ದು. ಆದರೆ ನನ್ನ ಸುದೈವ ಬಲದಿಂದ ನಿನಗಿಂತ ಮೊದಲೇ ಇಲ್ಲಿಗೆ ಬಂದು ತಲುಪಿದೆ. ದುರ್ಯೋಧನ ಗುರು ಸನ್ನಿಧಿಗೂ ದೇವ ಮಂದಿರಕ್ಕೂ ಮೊದಲು ಹೋದರೇನು, ಕೊನೆಗೆ ಹೋದರೇನು? ಅವರವರ ಭಾವಾನುರೂಪದ ಫಲವು ಅವರವರಿಗೆ ಲಭಿಸುವುದು. ಹಾಗೆಂದು ಸುಮ್ಮನೆ ಕುಳಿತರೆ ಕಾರ್ಯ ಸಾಧುವಾಗುವುದೇ ಧನಂಜಯ? ಇಂತಹ ಸಮಯದಲ್ಲಿ 10 ಕಡೆ ತಿರುಗಿದರೆ ತಾನೇ ಹಲವು ರಾಜರುಗಳ ಸಹಾಯ ಸಹಕಾರ ದೊರಕುವುದು. ನಾನು ದ್ವಾರಕೆಗೆ ಬಂದದ್ದು ಈ ಮಹಿಮಾಮೂರ್ತಿಯ ಪದದಳದಲ್ಲಿ ಕುಳಿತು 4 ಮಾತುಗಳನ್ನು ಕೇಳಿ ಹೋಗಬೇಕೆಂಬ ಇಚ್ಛೆಯಿಂದ. ನೀನು ಯಾವ ಇಚ್ಛೆಯಿಂದಾದರೂ ಬಾ, ಆದರೆ ಈ ಬಾರಿ ನಿಮ್ಮ ಕೃಷ್ಣನು ನನ್ನ ಕೈಗೆ ಸಿಕ್ಕಿ ಬಿದ್ದನು. ಅರ್ಜುನ, ಸಿಕ್ಕಿ ಬಿದ್ದನು. ಒಂದು ವೇಳೆ ಸಿಕ್ಕಿಬಿದ್ದರೂ ಸಂತೋಷವೇ. ಕುರು ಪಾಂಡವರ ಧಮನಿಗಳಲ್ಲಿ ಒಂದೇ ವಂಶದ ಪವಿತ್ರ ರಕ್ತ ಹರಿಯುತ್ತಿರುವುದನ್ನು ನಾನು ಮರೆತಿಲ್ಲ ದುರ್ಯೋಧನ. ಒಂದೇ ರಕ್ತ, ಕುರು ರಕ್ತ. ನಾನು ಮರೆತಿಲ್ಲ, ಮರೆಯುವುದೂ ಇಲ್ಲ. ಏ ಜನಾರ್ದನ, ಶಬರಿದ ಭಯವನ್ನಿತ್ತ ಪ್ರಭುವೇ, ಭಕ್ತ ವಿಭೀಷಣನ ಕಾಯ್ದ ಸ್ವಭಾವ ತಾಳದೋ. ಏನು ನಿನ್ನಯ ಲೀಲೆ ದೀನ ದಯಾಳು. ಶೀಘ್ರದಿಂದ ಜಾಗೃತನಾಗಿ ಎನ್ನ ಮೊರೆ ಕೇಳೋ ಪರಮ ಕೃಪಾಳೋ. ಜನಾರ್ದನ, ಓ ಸಿಂಧು ಶಯನ ಸುಂದರ ವದನ, ಓ ಸಿಂಧು ಶಯನ ಸುಂದರ ವದನ, ನಿಗಿಸು ಲೋಕದ ಭವಬಂಧನ, ನಿಗಿಸು ಲೋಕದ ಭವಬಂಧನ. ಓ ಸಿಂಧು ಶಯನ ಹಗೆಗಳ ನಗೆಗೀಡಾಗಿಸದೆ ಯೋಗ ನಿದ್ರೆಯಂ ಜಾಗೃತನಾಗೋ. ಜನಾರ್ದನ, ಹಗೆಗಳ ನಗೆಗೀಡಾಗಿಸದೆ ಯೋಗ ನಿದ್ರೆಯಂ ಜಾಗೃತನಾಗೋ. ಓ ಸಿಂಧು ಶಯನ ಸುಂದರ ವದನ, ನಿಗಿಸು ಲೋಕದ ಭವಬಂಧನ, ನಿಗಿಸು ಲೋಕದ ಭವಬಂಧನ. ಯುಗ ಯುಗದ ಪರ್ಯಂತವು ನೀನೆ, ನಗು ನಗುತ್ತಲೇ ಈ ಜಗವ ಬೆಳಗಿದೆ. ಪರಮಾತ್ಮ, ಯುಗ ಯುಗದ ಪರ್ಯಂತವು ನೀನೆ,
ನಗು ನಗುತ್ತಲೇ ಈ ಜಗವ ಬೆಳಗಿದೆ ಮೃಗು ಮುನಿ ದರ್ಪದ ಅಕ್ಷಿಯ ನಳಿಸಿ ಮೋಕ್ಷವ ನೀಡಿದ ತಂದೆ ಮೃಗು ಮುನಿ ದರ್ಪದ ಅಕ್ಷಿಯ ನಳಿಸಿ ಮೋಕ್ಷವ ನೀಡಿದ ತಂದೆ ಓ ಸಿಂಧು ಜಯನ ಸುಂದರ ವದನ ಓ ಸಿಂಧು ಶಯನ ಸುಂದರ ವದನ ನಿಗಿಸೋ ಲೋಕದ ಭವಬಂಧನ ನಿಗಿಸೋ ಲೋಕದ ಭವಬಂಧನ ಪಾಂಡವರ ಆರಾಧ್ಯವರೇಣ್ಯ ಬ್ರಹ್ಮಾಂಡದೊಳು ನೀನೆ ಶರಣ್ಯ ಪಾಂಡವರ ಆರಾಧ್ಯವರೇಣ್ಯ ಬ್ರಹ್ಮಾಂಡದೊಳು ನೀನೆ ಶರಣ್ಯ ಅಂದು ಸಭೆಯೊಳಗೆ ದ್ರೌಪದಿಯು ಅಪಮಾನವ ಸಹಿಸದೆ ಮೊರೆ ಇಡಲು ಜನಾರ್ದನ ಅಂದು ಸಭೆಯೊಳಗೆ ದ್ರೌಪದಿಯು ಅಪಮಾನವ ಸಹಿಸದೆ ಮೊರೆ ಇಡಲು ತ್ವರಿತದಿ ಬಂದು ಕಾಯ್ದೆ ನೀನಂದು ಇಂದು ಮೌನವೇ ಜನಾರ್ದನ ತ್ವರಿತದಿ ಬಂದು ಕಾಯ್ದೆ ನೀನಂದು ಹಿಂದು ಮೌನವೇ ಜನಾರ್ದನ ಓ ಸಿಂಧು ಜಯನ ಸುಂದರ ವದನ ಓ ಸಿಂಧು ಜಯನ ಸುಂದರ ವದನ ನಿಗಿಸೋ ಲೋಕದ ಭವಬಂಧನ ನಿಗಿಸೋ ಲೋಕದ ಭವಬಂಧನ ಓ ಸಿಂಧು ಜಯನ ಸುಂದರ ವದನ ಏಳು ಜನಾರ್ದನ ಏ ಜನಾರ್ದನ ಜಾಗರಿತನಾಗು ಜಗತ್ತಿನ ಜೀವಕೋಟಿಯನ್ನು ಅಸತ್ಯದಿಂದ ಸತ್ಯದ ಸೀಮೆಗೆ ಸೇರಿಸುವುದು ಅಂಧಕಾರದಿಂದ ಬೆಳಕಿನೆಡೆಗೆ ಕರೆದುಕೊಂಡು ಮೃತ್ಯುವನ್ನು ಒರೆಸಿ ಅಮೃತತ್ವವನ್ನು ಕೊಡು ಹೇಳು ಚಕ್ರಪಾಣಿ ಮೂರು ಲೋಕದ ಮಂಗಳವು ನಿನ್ನಲ್ಲೇ ಸೇರಿದೆ ಯಾರು ಧನಂಜಯ ಯಾವಾಗ ಬಂದೆ ಎಲ್ಲರೂ ಕುಶಲವೇ ಛೀ ಈ ಚರಣದಲ್ಲಿ ಏಕೆ ಕುಳಿತೆ ಆ ಪಾರ್ಶ್ವದಲ್ಲಿ ಪೀಠವಿರಲಿಲ್ಲವೇ ಪರಮಾತ್ಮ ನಿಮ್ಮ ಪಾದ ಸನ್ನಿಧಿಯು ನನಗೆ ಪವಿತ್ರವಾದ ಸ್ಥಳವಲ್ಲವೇ ವಾಸುದೇವ ಯಾರು ಕುರುರಾಜ ಕೌರಕುಲ ಚಕ್ರೇಶ್ವರ ಕುರುರಾಜ ಸೌಖ್ಯವೇ ಸಮಾಚಾರವೇನು ಬಂದು ಎಷ್ಟು ಹೊತ್ತಾಯಿತು ಬಂದವರು ನೀನಾದರೂ ನನ್ನನ್ನು ನಿದ್ರೆಯಿಂದ ಎಚ್ಚರಗೊಳಿಸಬಹುದಾಯ್ತಲ್ಲ ಭಾವ ಚಕ್ರವರ್ತಿಯಾದ ನೀನು ನನ್ನ ಸಮಯವನ್ನು ನಿರೀಕ್ಷಿಸಿದಂತಾಯ್ತಲ್ಲ ಕೃಷ್ಣ ಈ ನಿದ್ದೆ ಮಾಡುವವರನ್ನು ಎಚ್ಚರಿಸಬಹುದು ಆದರೆ ಈ ನಿನ್ನಂತಹ ನಿದ್ರಾ ವೇಷಧಾರಿಗಳನ್ನು ಎಚ್ಚರಿಸಲು ಸಾಧ್ಯವೇ ಹಾಗೇನಿಲ್ಲ ಭಾವ ಆಹಾ ಭಾವ ಅಂತೆ ಭಾವ ಬಾಯಿ ತುಂಬ ಭಾವ ಎಂದು ಕರೆಯುವ ನೀನು ಈ ಭಾವನು ಬಂದು ಬಹಳ ಹೊತ್ತಾದರೂ ಎಚ್ಚರವಾಗದೆ ಈ ನಿನ್ನ ಪ್ರಾಣ ಮಿತ್ರ ಅರ್ಜುನನು ಬಂದೊಡನೆ ಎದ್ದು ಉಭಯ ಕೌಶಲೋಪರಿಯನ್ನು ಪ್ರಾರಂಭಿಸಿಬಿಟ್ಟೆ ಅಲ್ಲ ಆಹಾ ಬಹಳ ಚೆನ್ನಾಗಿದೆ ಈ ನಿನ್ನ ಕಪಟ ನಾಟಕ ಭಾವ ನೀನು ಬಂದದ್ದನ್ನು ನಾನು ನೋಡಲೇ ಇಲ್ಲ ಅದಿರಲಿ ನೀವೀರ್ವರು ಏಕಕಾಲದಲ್ಲಿ ಇಲ್ಲಿಗೆ ಬರಲು ಕಾರಣ ಕೃಷ್ಣ ಭಾವ ಕೌರವ ಪಾಂಡವರು ಭೀಕರ ಸಂಗ್ರಾಮ ಕೌರವ ಪಾಂಡವರು ಭೀಕರ ಸಂಗ್ರಾಮ ಹೊರದಿಂಸಾಗಿರ್ಪ
ವಹಿಸುವುದು ನಮ್ಮ ಪಕ್ಷವ ಕೃಷ್ಣ, ವಹಿಸುವುದು ನೀ ನಮ್ಮ ಪಕ್ಷವ, ಸಂತಸದಿಂಬರ್ಪುದೈ ಮಾಧವ. ನಮಗೂ ಪಾಂಡವರಿಗೂ ಭೀಕರ ಯುದ್ಧವು ಸಂಘಟಿಸುವುದು. ಅದರಲ್ಲಿ ನೀನು ನಮ್ಮ ಪಕ್ಷವನ್ನೇ ವಹಿಸುವಂತೆ ಪ್ರಾರ್ಥಿಸಲು ಬಂದಿರುವೆ. ಅರ್ಜುನ, ಹಾಗಾದರೆ ನೀನೂ ಸಹ ಯಾದವರ ಸಹಾಯವನ್ನು ಬೇಡ ಬಂದೆಂದು ತೋರುವುದಲ್ಲ? ಹೌದು ಪರಮಾತ್ಮ. ಈ ಉಭಯ ಸಂಕಟದಲ್ಲಿ ನಾನೇನು ಮಾಡಲಿ? ಜನಾರ್ದನ, ನೀವು ನಿದ್ರೆಯಿಂದ ಎಚ್ಚರಗೊಂಡಾಗ ನಿಮ್ಮ ಕೃಪಾದೃಷ್ಟಿಯು ಮೊದಲು ನನ್ನ ಮೇಲೆ ಬಿದ್ದಿತು. ಆದ್ದರಿಂದ ನೀವು ನನಗೆ ಸಹಾಯ ಮಾಡಲೇಬೇಕು ಪರಮಾತ್ಮ. ಅದಾಗದು ಕೃಷ್ಣ. ನೀನು ನಮ್ಮಿಬ್ಬರಿಗೂ ಸಮಾನವಾದ ಬಂಧು. ಯಾರು ನಿನ್ನ ಬಳಿ ಮೊದಲು ಬಂದರೋ ಅವರ ಪಕ್ಷವನ್ನು ವಹಿಸುವುದು ವೀರೋಚಿತವಾದ ಧರ್ಮ. ನೀನು ವೀರನು, ನ್ಯಾಯಶೀಲನು. ಮೊದಲು ಬಂದ ನನ್ನ ಪಕ್ಷವನ್ನು ವಹಿಸಿದರೆ ಕ್ಷಾತ್ರ ಧರ್ಮವನ್ನು ಪಾಲಿಸಿದಂತಾಗುವುದು. ಯೋಚಿಸಿ ನೋಡು. ದುರ್ಯೋಧನ, ನೀನು ಮೊದಲು ಮುಂದೆ ಎಂಬ ವಿಚಾರದಲ್ಲಿ ನನಗೆ ಸ್ವಲ್ಪವೂ ಸಂದೇಹವಿಲ್ಲ. ಮತ್ತೆ ತಡವೇಕೆ? ಆದರೆ ನಾನು ನಿದ್ರೆಯಿಂದ ಎಚ್ಚರಗೊಂಡಾಗ ಮೊದಲು ಪಾರ್ಥನನ್ನು ಕಂಡೆ. ಕಂಡ ಮಾತ್ರಕ್ಕೆ ಪಾರ್ಥನಾದರೂ ವಯಸ್ಸಿನಲ್ಲಿ ನಿನಗಿಂತಲೂ ಚಿಕ್ಕವನು ಇರಬಹುದು. ತನಗೆ ಬೇಕಾದ್ದನ್ನು ಕೇಳುವ ಅಧಿಕಾರ ಆತನಿಗಿರುವುದು. ಆದರೆ ನಾನು ಈಗ ನಿಮ್ಮಿಬ್ಬರಿಗೂ ಸಹಾಯ ಮಾಡಲು ಈ ಯುದ್ಧದ ವಿಚಾರದಲ್ಲಿ ನನ್ನದೊಂದು ಸಲಹೆ ಭಾವ. ಏನು ಕೃಷ್ಣ ಆ ನಿನ್ನ ಘನ ಸಲಹೆ? ರಾಜ ಗದ್ದುಗೆಯ ಮಹದಾಸೆಯಿಂದ ಯುದ್ಧದ ಹಮಲೇರಿ ರಾಜ್ಯ ಗದ್ದುಗೆಯ ಮಹದಾಸೆಯಿಂದ ಹೌದು, ಯುದ್ಧದ ಹಮಲೇರಿ ಸಮರವ ಸಾರುವುದರ ಪ್ರಯುಕ್ತ ಸಾವನ್ನಪ್ಪುವುದು ಗುರು ಪಾಂಡವರೆಂದರಿತೆಯ ಭಾವ. ಮತ್ತೆ ಇಲ್ಲ ಇಲ್ಲ, ಭರತ ಭೂಮಾತೆಯ ಸಹಿತ ನಾಡಿನ ಸಮಸ್ತ ಸೈನ್ಯವೇ ಮಡಿದು ನಾರಿ ಮುತ್ತೈದೆಯರು ಮಾಂಗಲ್ಯಗಳನ್ನು ಕಿತ್ತೆಸೆದು ರಕ್ತದ ಮಡಿಲಿಗಳು ಹುಡುಕಾಡತೊಡಗುವರು. ತಮ್ಮ ಪತಿಪುತ್ರರ ಶವಗಳನ್ನು ರಕ್ತದ ಮಡಿಲಿನೋಡು ಹುಡುಕಾಡತೊಡಗುವರು. ತಮ್ಮ ಪತಿಪುತ್ರರ ಶವಗಳನ್ನು ಮೂಲದಲ್ಲಿ ಶತಕೋಟಿ ರಾಜ ಮಹಾರಾಜರಾಗಿದ ಈ ನೆಲವು, ಮೂಲದಲ್ಲಿ ಶತಕೋಟಿ ರಾಜ ಮಹಾರಾಜರಾಗಿದ ಈ ನೆಲವು ಯಾರಲ್ಲಿ ಸ್ಥಿರವಾಗುಳಿದಿರುವುದು ಗಮನಿಸಿದೊಡೆ ಸಮಾಧಾನ ಕಾಮುದು. ಗಮನಿಸಿದೊಡೆ ಸಮಾಧಾನ ಕಾಮುದು. ಧರಣಿ ನಾರಿಯಾರನ್ನು ವರಿಸುವಳು. ಧರಣಿ ನಾರಿಯಾರನ್ನು ವರಿಸುವಳು. ಯಾರುಡನೆ ಸಮಾಗಮ ಬಯಸುವಳು. ಯಾರುಡನೆ ಸಮಾಗಮ ಬಯಸುವಳು ಎಂಬ ವಿಚಾರವ ಅನುಸರಿಸು.
ಮಹಾರಾಜರಾಡಿದ ಈ ನೆಲವು ಮೂಲದಲ್ಲಿ ಶತಕೋಟಿ ರಾಜ ಮಹಾರಾಜರಾಡಿದ ಈ ನೆಲವು ಯಾರದಿ ಸ್ಥಿರವಾಗುತ್ತಿದೆ ಗಮನಿಸಿದೊಡೆ ಸಮಾಧಾನ ಕಾಮುದು ಗಮನಿಸಿದೊಡೆ ಸಮಾಧಾನ ಕಾಮುದು ಸರಳಿ ನಾರಿಯಾರನ್ನು ಒರಿಸುವಳು ಮಾವ ಬೇಡ ಮಾವ ಸರಣಿ ನಾರಿಯಾರನ್ನು ಒರಿಸುವಳು ಯಾರೊಡನೆ ಸಮಾಗಮ ಬಯಸು ಯಾರೊಡನೆ ಸಮಾಗಮ ಬಯಸು ಎಂಬ ವಿಚಾರವ ಅನುಸರಿಸು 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 ಸುಯೋಧನ, ಹೀಗಿರುವಾಗ ಅಣ್ಣ ತಮ್ಮಂದಿರಾದ ನೀವುಗಳು ಒಡೆದಾಡುವುದೇಕೆ? ಈ ಯುದ್ಧವನ್ನು ಬಿಟ್ಟು ಅನ್ಯೋನ್ಯ ಮೈತ್ರಿಯಿಂದ ಬಾಳುವುದು ಒಳ್ಳೆಯದಲ್ಲವೇ ಭಾವ? ಕೃಷ್ಣ, ಈ ನಿನ್ನ ಧರ್ಮ ಬೋಧನೆಯನ್ನು ಕೇಳಲು ನಾನು ಹಸ್ತಿನಾವತಿಯಿಂದ ದ್ವಾರಕೆಗೆ ಬರಲಿಲ್ಲ. ರಾಜನೀತಿ ಧರ್ಮಶಾಸ್ತ್ರದಲ್ಲಿ ನಿನಗಿಂತ ಹೆಚ್ಚಿನ ಪರಿಣಿತಿ ನನಗೂ ಇದೆ. ಈಗ ನನ್ನ ಪಕ್ಷ ವಹಿಸುವೆಯೋ? ಮುಂಬರುವ ಅನರ್ಥಗಳನ್ನೆಲ್ಲ ಎದುರಿಸಲು ನೀನೇ ಸಿದ್ಧನಾಗಿರುವಾಗ ನನ್ನ ಮಾತುಗಳು ರುಚಿಸುವುದಿಲ್ಲ. ಆ ಭಾವ, ಈಗ ನಾನು ನಿಮ್ಮಿಬ್ಬರಿಗೂ ಸಹಾಯವನ್ನು ಮಾಡುವೆನು. ಈಗ ಕೇಳಿದೆ, ಅಪ್ರತಿಮ ವೀರ ಭಟರಿಂದ ಕೂಡಿದ ಅಣ್ಣ ಬಲರಾಮ ಸಹಿತ ಯಾದವ ಅಕ್ಷೋಣಿ ಸೈನ್ಯ ಒಂದು ಕಡೆ, ಯುದ್ಧ ವಿಮುಖನು ನಿರಸ್ತನೂ ಆದ ನಾನೇ ಒಂದು ಕಡೆ. ಅರ್ಜುನ, ಇದರಲ್ಲಿ ನೀನು ಇಷ್ಟಾರ್ಥವನ್ನು ತಿಳಿಸು. ಬದುಕುಲ ಚೂಡಾಮಣಿ, ನೀನು ನಿರಸ್ತ್ರನಾದರೂ ನಾನು ನಿನ್ನನ್ನೇ ಅಪೇಕ್ಷಿಸುವುದು. ಅಷ್ಟು ಪಾರ್ಥ. ರಣರಂಗದಲ್ಲೂ ಕೊಳಲನ್ನು ಹಿಡಿದು ನಿಲ್ಲುವ ಇವನನ್ನು ಕಟ್ಟಿಕೊಂಡು ಯುದ್ಧ ಭೂಮಿಯಲ್ಲಿ ನನಗೇನು ಕೆಲಸ? ಕೃಷ್ಣ, ಭಾವ, ನನಗೆ ನೀನು ಬೇಡ, ಇಡೀ ಹೋದ ಅಕ್ಷೋಹಿಣಿ ಸೈನ್ಯವೇ ಸಾಕು. ಫಲ ಫಲ ಭಾವ, ಪರಾಕ್ರಮಕ್ಕೆ ತಕ್ಕಂತೆ ಆಯ್ಕೆ ಮಾಡಿಕೊಂಡ್ರೆ ಚಕ್ರೇಶ್ವರ ನಡೆ ಸೈನ್ಯಕ್ಕೆ ಆಜ್ಞೆ ಮಾಡುವೆ. ಆ ಭಲೆ ಭಲೆ ಕಪಟ ನಾಟಕ ಸೂತ್ರಧಾರಿ ಭಲೆ ಹೊಳಿರೇ ಏನಿದು ಕಣ್ಸನ್ನೆಯ ಕಪಟ ಮೋಸ. ಕೃಷ್ಣ, ಹೊಳಿರೇ ಏನಿದು ಕಣ್ಸನ್ನೆಯ ಕಪಟ ಮೋಸ. ಭರತ ಕಂಡ ಸ್ವತಂತ್ರ ಪ್ರಳಯ ಸಮರ. ಶತ್ರುದಾಹ ಪ್ರಚಂಡ ರಕ್ತ ಕೋಡಿಯರಿಸು. ಮೃತ್ಯುತಾಂಡವ ಪ್ರಳಯ ನೃತ್ಯ ಸಿಂಹನಾದ. ಧರಣಿ ಸಾಹಸ ಚತುರ ಈ ಕೌರವೇಶ್ವರ. ರಾಜಧರ್ಮ ಕಳಂಕ ಸಹಿಸಲಾರ. ರಣದೋ ಆಯುಧಗಳ ಧರಿಸದಿರೇ. ರಣದ ಆಯುಧಗಳನ್ನು ಧರಿಸದಿರೇ ಏಡಿ ಪಾಂಡವರ ಅದೆಂತೂ ಸಲಹುವೆಯೋ. ನೋಡುವೆನು ನಿನ್ನ ಪಂಥ ತಂತ್ರ ನಿಪುಣ ಅವತಾರ ಪುರುಷ. ಏ ಮುಕುಂದ,
ಕೃಷ್ಣ, ಈ ನಿನ್ನ ಕಣ್ಸನ್ನೆಯ ಕಪಟ ಮೋಸವನ್ನು ನಾನೇನು ಅರಿಯದವನೆಂದು ಭಾವಿಸಿದೆಯಾ? ನಿನಗೆ ಆ ಪಾಂಡವರೆಂದರೆ ಅದು ಅಷ್ಟೊಂದು ಮಮಕಾರ, ಅದರಲ್ಲೂ ಈ ಪಾರ್ಥ. ಈಗಿರುವಾಗ ನಾವು ಬಂದು ನಿಮ್ಮೊಡನೆ ಬೆರೆಯಲು ಸಾಧ್ಯವೇ? ಇಲ್ಲ ಕೃಷ್ಣ, ನೀನು ಯುದ್ಧದಲ್ಲಿ ಅಸ್ತ್ರಗಳನ್ನು ಹಿಡಿಯುವುದನ್ನು ವಚನ ಕೊಟ್ಟಿರುವೆ. ವಚನ ಭ್ರಷ್ಟನಾದಿಯ ಎಚ್ಚರ. ಭಾವ, ನಿನ್ನ ವಿಚಾರದಲ್ಲಿ ನಾನು ಸದಾ ಎಚ್ಚರದಿಂದಲೇ ಇರುವೆನು. ಈಗ ಅದೆಲ್ಲ ಏಕೆ? ನಡೆ, ಸೈನ್ಯಕ್ಕೆ ಆಜ್ಞೆ ಮಾಡುವೆ. ಮುಂದೆ ಸಂಧಿಸೋಣ ಸಮರಾಂಗಣದಲ್ಲಿ. ಕೃಷ್ಣ, ಆ, ಇಲ್ಲಿಯೇ ಇದ್ದು ಮತ್ತೊಮ್ಮೆ ಈ ಕಪಟ ಭಕ್ತಿಗೆ ಮರುಳಾದಿಯೇ. ಮುಂದೆ ನಡೆ. ನಂದನ ವನದಲ್ಲಿ ಕ್ಷಣಕಾಲವೇರಿಸಿ ನಾನು ಹಸ್ತಿನಾವತಿಗೆ ತೆರಳುವೆನು. ಭಾವ.